மண்ணின மகனு இவனு கொடுகைதானி சின்னத மகனு இவனு அத்புத ஜ்ஞானி ஜனசேவெகெந்தே ஹுட்டிருவா தேவரா குலவோ இவர நெரளே படவரிகே நூரானியா பலவோ ஈ மண்ணிகு இவரா ருணவைத்தே பிரத்தி உசிரு இவரனே நுடைத்தி ಕಲಘಟಗಿ ಮತಕ್ಷೇತ್ರದ ಜನರು ನನಗೆ ರಾಜಕೀಯ ಮರ್ಜೀವನ ಕೊಟ್ಟಿರ್ತಕ್ಕಂಥವ್ರು. ನಾನು ಕಲಘಟಗಿಯಲ್ಲಿ ಇರ್ತೀನಿ, ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಇಲ್ಲೇ ಕಲಘಟಗಿಯಿಂದ ಸ್ಪರ್ಧೆ ಮಾಡ್ತೀನಿ ಅಂತ ಈ ಸಂದರ್ಭ ಕೂಡ ಹೇಳಿಕ್ಕೆ ಇಚ್ಛೆ ಬಯಸ್ತೇನೆ ಬಂಧುಗಳೇ. ಆತ್ಮೀಯ ಕರ್ನಾಟಕದ ಸ್ಪರ್ಧಾ ಮಿತ್ರರಿಗೆ ಮುಂಜಾನೆಯ ಶುಭಾಶಯಗಳು. ಸ್ಪರ್ಧಾ ಮಿತ್ರರೇ, ಈ ಒಂದು ಅವಧಿಯಲ್ಲಿ ನಾವು ಜೀವಶಾಸ್ತ್ರದ ಕುರಿತಾಗಿ ಅಧ್ಯಯನ ಮಾಡ್ತಾ ಬರೋಣ. ಜೀವಶಾಸ್ತ್ರ ಅಂತ ಹೇಳಿ ನೋಡಿದಾಗ ಇದು ವಿಜ್ಞಾನ ಅಂತ ಹೇಳಿ ನೋಡಿದಾಗ ನೋಡಿ ಕೆಲವೊಂದಿಷ್ಟು ಸ್ಪರ್ಧಾರ್ಥಿಗಳಿಗೆ ಇಂಟ್ರೆಸ್ಟ್ ಇರಲ್ಲ. ಇದು ಬಯಾಲಜಿ ಸ್ಪೆಷಲಿ ವಿಜ್ಞಾನ ಅಂತ ಹೇಳಿ ನೋಡಿದಾಗ ಇದರಲ್ಲಿ ಫಿಸಿಕ್ಸ್ ಬರುತ್ತಾ, ಕೆಮಿಸ್ಟ್ರಿ ಬರುತ್ತಾ, ಜೀವಶಾಸ್ತ್ರ ಅಂತ ಹೇಳ್ತೀವಿ, ಬಯಾಲಜಿ ಅಂತ ಹೇಳ್ತೀವಿ. ಕೆಲವೊಬ್ಬರಿಗೆ ಬಹಳಷ್ಟು ಇದು ಇಂಟ್ರೆಸ್ಟ್ ಇರೋಂಗಿಲ್ಲ. ಯಾಕಂದರೆ ಅವರು ಫಸ್ಟಿಂದ ಟೆಂತ್ವರೆಗೂ ಅಲ್ಲಿ ಸೈನ್ಸ್ ಓದಿಬಿಟ್ಟು ಆಮೇಲೆ ಫಸ್ಟ್ ಪಿ ಯು ಸಿ ಸೆಕೆಂಡ್ ಪಿ ಯು ಸಿ ಈ ರೀತಿ ಡಿಗ್ರಿಯಲ್ಲಿ ಕಲಾ ಮತ್ತು ವಾಣಿಜ್ಯ ವಿಭಾಗದ ವಿದ್ಯಾರ್ಥಿಗಳು ಪ್ರಮುಖವಾಗಿ ಅಂತ ಹೇಳಿ ನೋಡ್ತೀವಿ. ಈ ವಿದ್ಯಾರ್ಥಿಗಳಿಗೆ ಏನಾಗ್ತದೆ ಅಂತ ಹೇಳಿದಾಗ ಸ್ವಲ್ಪ ಅದ್ರ ಬಗ್ಗೆ ಇಂಟ್ರೆಸ್ಟ್ ಬರೋಂಗಿಲ್ಲ ಓದಲಿಕ್ಕೆ. ನಾವು ಸಾಮಾನ್ಯವಾಗಿ ಒಂದು ನೀವು ಆರನೇ ತರಗತಿ ಹತ್ತನೇ ತರಗತಿ ಬುಕ್ ಓದ್ತಾ ಇದ್ರಂದ್ರೆ ಇಂಟ್ರೆಸ್ಟ್ ಬರೋಂಗಿಲ್ಲ. ಅಲ್ಲಿರ್ತಕ್ಕಂಥ ಒಂದು ವರ್ಡ್ಸ್ಗಳು ಕೂಡ ಏನಾಗಲ್ಲ, ಅಂಡರ್ಸ್ಟ್ಯಾಂಡ್ ಆಗಲ್ಲ, ಅವು ನೆನಪು ಕೂಡ ಉಳಿತಾ ಇರಲ್ಲ. ಇಲ್ಲಿ ಮೊದಲಿಗೆ ಏನು ಮಾಡಬೇಕು ಅಂಥೇಳಿ ನೋಡಿದಾಗ ತಿಳ್ಕೊಳ್ಬೇಕು, ನಾವು ತಿಳ್ಕೊಬೇಕು ಅಂಥೇಳಿ ಮನಸ್ಥಿತಿ ಬರಬೇಕು ನಮಗೆ. ಆವಾಗ ನಾವು ಏನು ಮಾಡ್ತೀವಿ ಅಂಥೇಳಿ ನೋಡಿದಾಗ ಅದನ್ನು ನಾವು ತಿಳ್ಕೊಳ್ಬೋದು, ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕಾಗಿ ಇಲ್ಲಿ ವಿಜ್ಞಾನ ಅಂತ ಹೇಳಿದಾಗ ದಿನಾಲೂ ನೋಡಿರಿ, ಸ್ವಲ್ಪ ಯಾರಿಗೆ ಕಷ್ಟ ಅನಿಸ್ತದೋ ದಿನಾಲೂ ಅದನ್ನು ನೀವೇನು ಮಾಡ್ತಾ ಬರ್ರಿ, ಕಂಟಿನ್ಯೂಸ್ ಆಗಿ ಸ್ಟಡಿ ಮಾಡ್ತಾ ಬರ್ರಿ. ಇಲ್ಲಿ ಪ್ರಿವಿಯಸ್ ಕ್ಲಾಸಲ್ಲಿ ನಾವು ಯಾವ್ದ್ರ ಬಗ್ಗೆ ಡಿಸ್ಕಷನ್ ಮಾಡ್ತಾ ಇದ್ದೀವಿ ಅಂತೇಳಿ ನೋಡಿದಾಗ ಪ್ರಿವಿಯಸ್ ಕ್ಲಾಸಲ್ಲಿ ಗ್ಲ್ಯಾಂಡುಲಾರ್ ಸಿಸ್ಟಮ್ ಬಗ್ಗೆ ಮಾಹಿತಿ ನೋಡ್ತಾ ಇದ್ದೀವಿ. ಗ್ರಂಥಿಗಳ ವ್ಯವಸ್ಥೆ, ಗ್ರಂಥಿಗಳ ವ್ಯವಸ್ಥೆ, ಈ ಒಂದು ಗ್ರಂಥಿಗಳ ವ್ಯವಸ್ಥೆಯಲ್ಲಿ ಗ್ರಂಥಿಗಳ ವ್ಯವಸ್ಥೆ, ನಾಳ ಗ್ರಂಥಿಗಳು, ನಿರ್ನಾಳ ಗ್ರಂಥಿಗಳು, ಆಮೇಲೆ ಮಿಶ್ರ ಗ್ರಂಥಿಗಳು ಅಂತೇಳಿ ಈ ರೀತಿ ಗ್ರಂಥಿಗಳ ವಿಧಗಳ ಬಗ್ಗೆ ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಇಲ್ಲಿ ನಾವು ನಾಳ ಗ್ರಂಥಿಗಳ ಬಗ್ಗೆ ಮಾಹಿತಿ ಕಂಪ್ಲೀಟ್ ಆಗಿತ್ತು. ನಾಳ ಗ್ರಂಥಿಗಳು ಅಂತ ಹೇಳಿ ನೋಡಿದಾಗ ಲಾಲಾರಸ ಗ್ರಂಥಿಗಳಾಗಿರ್ಬೋದು, ಪಿತ್ತಜನಕಾಂಗ ಆಗಿರ್ಬೋದು, ಕರಳು ಗ್ರಂಥಿಗಳಾಗಿರ್ಬೋದು, ಅಶ್ರು ಗ್ರಂಥಿಗಳಾಗಿರ್ಬೋದು, ಜಠರ ಗ್ರಂಥಿಗಳಾಗಿರ್ಬೋದು. ಈ ರೀತಿ ನಾವು ಈ ಒಂದು ನಾಳ ಗ್ರಂಥಿಗಳ ಬಗ್ಗೆ ಮಾಹಿತಿ ನೋಡಿದ್ದೀವಿ. ಅದೇ ರೀತಿ ನಿರ್ನಾಳ ಗ್ರಂಥಿಗಳು, ನಿರ್ನಾಳ ಗ್ರಂಥಿಗಳು ಅಂತ ಹೇಳಿದಾಗ ಪ್ರಮುಖವಾಗಿ ಪೀನಿಯಲ್ ಗ್ರಂಥಿಗಳು ನೋಡಿದ್ದೀವಿ, ಅದೇ ರೀತಿ ಪಿಟ್ಯುಟರಿ ಗ್ರಂಥಿಯ ಬಗ್ಗೆ ಮಾಹಿತಿ ನೋಡಿದ್ದೀವಿ, ಆಮೇಲೆ ಥೈಮಸ್ ಗ್ರಂಥಿ, ಥೈರಾಯ್ಡ್ ಗ್ರಂಥಿ, ಪ್ಯಾರಾ ಥೈರಾಯ್ಡ್ ಗ್ರಂಥಿ, ಅದೇ ರೀತಿ ಅಡ್ರಿನಲ್ ಗ್ರಂಥಿ ಬಗ್ಗೆ ಮಾಹಿತಿ ನೋಡ್ತಾ ಬರ್ತಾ ಇದ್ದೀವಿ. ಅಡ್ರಿನಲ್ ಗ್ರಂಥಿ ಅಂತ ಹೇಳಿ ನೋಡಿದ್ದೀವಿ, ಅಡ್ರಿನಲ್ ಗ್ಲ್ಯಾಂಡ್ಸ್, ಅಡ್ರಿನಲ್ ಗ್ಲ್ಯಾಂಡ್ಸ್, ಅಡ್ರಿನಲ್ ಗ್ರಂಥಿಗಳು ಅಂತ ಹೇಳಿ ನೋಡಿದಾಗ ಎಲ್ಲಿ ಕಂಡು ಬರುತ್ತವೆ ಅಂತ ಹೇಳಿದ್ರೆ ಕಿಡ್ನಿಯ ಮೇಲ್ಭಾಗದಲ್ಲಿ ತ್ರಿಕೋನ ಆಕಾರದಲ್ಲಿ ಕಂಡು ಬರ್ತಕ್ಕಂತಹ ಗ್ರಂಥಿಗಳು ಅಡ್ರಿನಲ್ ಗ್ರಂಥಿಗಳು. ಈ ಒಂದು
ಅಡ್ರಿನಲ್ ಗ್ರಂಥಿಗಳು ಅಂತ ಹೇಳಿ ನೋಡಿದಾಗ ಇವುಗಳಿಗೆ ಇರತಕ್ಕಂತ ಮತ್ತೊಂದು ಹೆಸರು ನಾವು ಸೂಪ್ರರಿನಲ್ ಗ್ಲ್ಯಾಂಡ್ ಅಂತ ಹೇಳಿ ಕರೆದಿದ್ದೀವಿ ಅದೇ ರೀತಿ ಎಫಿನೆಫ್ರಿನ್ ಗ್ಲ್ಯಾಂಡ್ಸ್ ಅಂತ ಹೇಳಿ ಕರೆದಿದ್ದೀವಿ ಕಾರಣ ಕಿಡ್ನಿಯ ಮೇಲ್ಭಾಗದಲ್ಲಿ ಕಂಡುಬರುವುದರಿಂದ ಇವುಗಳನ್ನು ನಾವು ಏನಂತ ಹೇಳಿದ್ದೀವಿ ಎಫಿನೆಫ್ರಿನ್ ಮತ್ತು ಸೂಪ್ರರಿನಲ್ ಗ್ಲ್ಯಾಂಡ್ ಅಂತ ಹೇಳಿ ಕರೆದಿದ್ದೀವಿ ಈ ಒಂದು ಅಡ್ರಿನಲ್ ಗ್ರಂಥಿಯ ಒಂದು ಮೆಡುಲ್ಲಾ ಅಂತಕಂತ ಒಂದು ಭಾಗದಿಂದ ಅಡ್ರಿನಲ್ ಗ್ರಂಥಿಯ ಮೆಡುಲ್ಲಾ ಅಡ್ರಿನಲ್ ಗ್ರಂಥಿಯಲ್ಲಿ ಮೆಡುಲ್ಲಾ ಮತ್ತು ಕಾರ್ಟೆಕ್ಸ್ ಅಂತ ಹೇಳಿ ಭಾಗಗಳು ಕಂಡುಬರುತ್ತವೆ ಈ ಒಂದು ಮೆಡುಲ್ಲಾ ಅಂತಕಂತ ಒಂದು ಭಾಗದಿಂದ ಬಿಡುಗಡೆ ಆಗತಕ್ಕಂತ ಹಾರ್ಮೋನ್ ಯಾವುದು ಅಂತ ಹೇಳಿ ನೋಡಿದರೆ ಅಡ್ರಿನಲಿನ್ ಹಾರ್ಮೋನ್ ಅಡ್ರಿನಲಿನ್ ಅಂತಕಂತ ಒಂದು ಹಾರ್ಮೋನ್ ಬಿಡುಗಡೆ ಆಗುತ್ತದೆ ಮೆಡುಲ್ಲಾ ಅಂತಕಂತ ಒಂದು ಭಾಗದಿಂದ ಈ ಒಂದು ಅಡ್ರಿನಲಿನ್ ಹಾರ್ಮೋನ್ ಅನ್ನು ನಾವು ಏನಂತ ಹೇಳಿದೀವಿ ಎಮರ್ಜೆನ್ಸಿ ಹಾರ್ಮೋನ್ ಅಂತ ಹೇಳಿ ಕರೀತೀವಿ ಫೈಟ್ ಅಂಡ್ ಫ್ಲೈಟ್ ಅಂಡ್ ಫಿಯರ್ ಹಾರ್ಮೋನ್ ಅಂದ್ರೆ ಭಯ ಅಥವಾ ವ್ಯಕ್ತಿಗಳಿಗೆ ಭಯ ಅಥವಾ ಅಂಜಿಕೆಯಾದಾಗ ಬಿಡುಗಡೆ ಆಗಿರತಕ್ಕಂತ ಒಂದು ಹಾರ್ಮೋನ್ ಅಡ್ರಿನಲಿನ್ ಅಂತ ಹೇಳಿ ನೋಡ್ತೀವಿ ಅದೇ ರೀತಿ ಈಗ ನಾವು ಸಾಮಾನ್ಯವಾಗಿ ಇಬ್ಬರು ವ್ಯಕ್ತಿಗಳು ಫೈಟ್ ಮಾಡ್ತಾ ಇದ್ರೆ ಅಲ್ಲಿ ಗೆದ್ದವರಲ್ಲಿ ಯಾರಾದರೂ ಒಬ್ರು ಗೆಲ್ಲಲೇಬೇಕು ಒಬ್ರು ಸೋಲಲೇಬೇಕು ಗೆದ್ದವರಲ್ಲಿಯೂ ಬಿಡುಗಡೆ ಆಗ್ತದೆ ಸೋತವರಲ್ಲಿಯೂ ಬಿಡುಗಡೆ ಆಗುತ್ತದೆ ಹಾಗಾಗಿ ಈ ಒಂದು ಅಡ್ರಿನಲಿನ್ ಅಂತಕ್ಕಂತ ಒಂದು ಹಾರ್ಮೋನ್ ಅನ್ನು ಏನಂತ ಹೇಳ್ತೀವಿ ಫೈಟ್ ಅಂಡ್ ಫ್ಲೈಟ್ ಹಾರ್ಮೋನ್ ಅಂತ ಹೇಳ್ತೀವಿ ಸಂತೋಷವಾದಾಗ ದುಃಖವಾದಾಗ ಭಯವಾದಾಗ ಕೋಪ ಸಿಟ್ಟು ಈ ರೀತಿ ಸಂದರ್ಭಗಳಲ್ಲಿ ಬಿಡುಗಡೆ ಆಗಿರತಕ್ಕಂತ ಒಂದು ಹಾರ್ಮೋನ್ ಯಾವುದು ಅಡ್ರಿನಲಿನ್ ಅಂತ ಹೇಳ್ತೀವಿ ಅಡ್ರಿನಲಿನ್ ಹಾರ್ಮೋನ್ ಇದು ಅಡ್ರಿನಲ್ ಗ್ರಂಥಿಯ ಮೆಡುಲ್ಲಾ ಅಂತಕ್ಕಂತ ಒಂದು ಭಾಗದಿಂದ ಏನಾಗುತ್ತದೆ ಬಿಡುಗಡೆಯಾಗುತ್ತದೆ ಅಂತ ಹೇಳಿ ಮಾಹಿತಿ ನೋಡಿದ್ದೀವಿ ಎಮರ್ಜೆನ್ಸಿ ಹಾರ್ಮೋನ್ ತುರ್ತು ಪರಿಸ್ಥಿತಿಯ ಹಾರ್ಮೋನ್ ಅಂತ ಹೇಳಿ ಕರಿತೀವಿ ದೆನ್ ನೆಕ್ಸ್ಟ್ ಒಂದು ಈ ಒಂದು ಅಡ್ರಿನಲ್ ಗ್ರಂಥಿ ಅಂತ ಹೇಳಿ ನೋಡಿದಾಗ ಇನ್ನೊಂದು ಭಾಗ ಕಂಡು ಬರುತ್ತದೆ ಕಾರ್ಟೆಕ್ಸ್ ಅಂತ ಹೇಳ್ತೀವಿ ಅಡ್ರಿನಲ್ ಗ್ರಂಥಿಯಲ್ಲಿ ಒಂದು ಕಾರ್ಟೆಕ್ಸ್ ಅಂತಕಂತ ಒಂದು ಭಾಗ ಕಂಡುಬರುತ್ತದೆ ಈ ಒಂದು ಕಾರ್ಟೆಕ್ಸ್ ನಿಂದ ಬಿಡುಗಡೆ ಆಗತಕ್ಕಂತ ಹಾರ್ಮೋನ್ ಯಾವುದು ಅಂತ ಹೇಳಿ ನೋಡಿದರೆ ಕಾರ್ಟಿಸೋಲ್ ಕಾರ್ಟಿಸೋಲ್ ಅಂತಕಂತ ಒಂದು ಹಾರ್ಮೋನ್ ಬಿಡುಗಡೆ ಆಗುತ್ತದೆ ಅಂತ ಹೇಳ್ತೀವಿ ಅದೇ ರೀತಿ ಇನ್ನೊಂದು ಹಾರ್ಮೋನ್ ಯಾವುದು ಅಂತ ಹೇಳಿ ನೋಡಿದರೆ ಮಿನರಲ್ ಕಾರ್ಟಿಕಾಯ್ಡ್ ಹಾರ್ಮೋನ್ ಅಂತ ಹೇಳ್ತೀನಿ ಮಿನರಲ್ ಕಾರ್ಟಿಕಾಯ್ಡ್ ಹಾರ್ಮೋನ್ ಮತ್ತು ಕಾರ್ಟಿಸೋಲ್ ಅಂತಕಂತಹ ಎರಡು ಹಾರ್ಮೋನ್ಗಳು ಈ ಒಂದು ಅಡ್ರಿನಲ್ ಗ್ರಂಥಿಯ ಕಾರ್ಟೆಕ್ಸ್ನ ಭಾಗದಿಂದ ಏನಾಗುತ್ತವೆ ಬಿಡುಗಡೆ ಆಗ್ತಕ್ಕಂತಹ ಹಾರ್ಮೋನ್ಗಳು ಅಂತ ಹೇಳಿ ನೋಡ್ತೀವಿ ಈ ರೀತಿ ಒಂದು ಕಾರ್ಟಿಸೋಲ್ ಮತ್ತು ಮಿನರಲ್ ಕಾರ್ಟಿಕಾಯ್ಡ್ ಹಾರ್ಮೋನ್ಗಳ ಕೆಲಸ ಏನಪ್ಪಾ ಅಂತ ಹೇಳಿ ನೋಡಿದಾಗ ರಕ್ತದಲ್ಲಿ ಲವಣಗಳ ಪ್ರಮಾಣವನ್ನು ಹೆಚ್ಚಿಸುತ್ತವೆ ಜೊತೆಗೆ ಈ ಒಂದು ರಕ್ತದಲ್ಲಿ ಸಕ್ಕರೆಯ ಪ್ರಮಾಣವನ್ನು ಹೆಚ್ಚಿಸುತ್ತವೆ ಅಂತ ಹೇಳ್ತೀವಿ ಇನ್ಕ್ರೀಸಸ್ ದ ಸುಗರ್ ಲೆವೆಲ್ ಇನ್ ದ ಬ್ಲಡ್ ಅಂತ ಹೇಳ್ತೀವಿ ನಾವು ಇನ್ಕ್ರೀಸ್ ದಿ ಸುಗರ್ ಲೆವೆಲ್ ಇನ್ ದ ಬ್ಲಡ್ ಅಂತ ಹೇಳ್ತೀವಿ ಈ ರೀತಿ ಕಾರ್ಟಿಸೋಲ್ ಮತ್ತು ಮಿನರಲ್ ಕಾರ್ಟಿಕಾಯ್ಡ್ಗಳ ಕೆಲಸ ಏನಪ್ಪಾ ಅಂತ ಹೇಳಿ ನೋಡಿದಾಗ ರಕ್ತದಲ್ಲಿ ಸಕ್ಕರೆಯ ಪ್ರಮಾಣವನ್ನು ಏನು ಮಾಡುತ್ತವೆ ಹೆಚ್ಚಿಸುತ್ತವೆ ಅಂತ ಹೇಳಿ ನೋಡ್ತೀವಿ ಲವಣಗಳ ಪ್ರಮಾಣವನ್ನು ಹೆಚ್ಚಿಸ್ತಾ ಬರ್ತವೆ ಈ ರೀತಿ ಕಾರ್ಟಿಸೋಲ್ ಮತ್ತು ಪ್ರಶ್ನೆ ಹೆಂಗೆ ಕೇಳ್ತಾನೆ ಕಾರ್ಟಿಸೋಲ್ ಅಂತಕ್ಕಂಥ ಒಂದು ಹಾರ್ಮೋನ್ ಯಾವ ಗ್ರಂಥಿಯಿಂದ ಬಿಡುಗಡೆಯಾಗುತ್ತದೆ ಅಂತ ಕೇಳಿದರೆ ಅದು ಅಡ್ರಿನಲ್ ಗ್ರಂಥಿಯಿಂದ ನೋಡಿ ನಾವು ಸಾಮಾನ್ಯವಾಗಿ ಕೇವಲ ಅಡ್ರಿನಲಿನ್ ಅಂತಕ್ಕಂಥ ಹಾರ್ಮೋನ್ ಅಷ್ಟೇ ಮಾಹಿತಿ ಗೊತ್ತಿರ್ತದೆ ಇನ್ನೂ ಗೊತ್ತಿರಬೇಕು ಕಾರ್ಟಿಸೋಲ್ ಅಂತಕ್ಕಂಥ ಒಂದು ಹಾರ್ಮೋನ್ ಅದೇ ರೀತಿ ಮಿನರಲ್ ಕಾರ್ಟಿಕಾಯ್ಡ್ ಅಂತಕ್ಕಂಥ ಎರಡು ಹಾರ್ಮೋನ್ಗಳು ಕೂಡ ಈ ಅಡ್ರಿನಲ್ ಗ್ರಂಥಿಯ ಯಾವ ಭಾಗದಿಂದ ಕಾರ್ಟೆಕ್ಸ್ ಇದು ಇಂಪಾರ್ಟೆಂಟ್ ಆಗ್ತದೆ ಕಾರ್ಟೆಕ್ಸ್ ಭಾಗದಿಂದ ಬಿಡುಗಡೆಯಾಗುತ್ತವೆ ಈ ಕಾರ್ಟಿಸೋಲ್ ಮತ್ತು ಮಿನರಲ್ ಕಾರ್ಟಿಕಾಯ್ಡ್ಗಳ ಕೆಲಸ ಏನಪ್ಪಾ ಅಂತ ಹೇಳಿದಾಗ ರಕ್ತದಲ್ಲಿ ಸಕ್ಕರೆ ಪ್ರಮಾಣವನ್ನು ಏನು ಮಾಡುತ್ತವೆ ಹೆಚ್ಚಿಸುತ್ತವೆ ಅಂತ ಹೇಳಿ ನೋಡ್ತೀವಿ ಈ ಒಂದು ರಕ್ತದಲ್ಲಿ ಸಕ್ಕರೆ ಪ್ರಮಾಣ ಜಾಸ್ತಿನೂ ಆಗಬಾರ್ದು ಕಡಿಮೆನೂ ಆಗಬಾರ್ದು ಆದರೆ ಕಡಿಮೆ ಆಗದಂತೆ ಅವುಗಳ ಪ್ರಮಾಣವನ್ನು ಹೆಚ್ಚು ಮಾಡ್ತಾ ಬರ್ತವೆ ಯಾವ ಅಂತ ಹೇಳಿ ನೋಡಿದಾಗ ಕಾರ್ಟಿಸೋಲ್ ಮತ್ತು ಮಿನರಲ್ ಕಾರ್ಟಿಕಾಯ್ಡ್ ಅಂತಕ್ಕಂತಹ ಒಂದು ಹಾರ್ಮೋನ್ಗಳು ಅಂತ ಹೇಳ್ತೀವಿ ಹಾರ್ಮೋನ್ಗಳು ಇಲ್ಲಿ ನೋಡ್ರಿ ಒಂದು ಅಡ್ರಿನಲ್ ಗ್ರಂಥಿ ಅಂತ ಹೇಳಿ ತೆಗೆದುಕೊಂಡಾಗ ಈ ಒಂದು ಅಡ್ರಿನಲ್ ಗ್ರಂಥಿಯಿಂದ ಬಿಡುಗಡೆ ಆಗ್ತಕ್ಕಂತಹ ಹಾರ್ಮೋನ್ಗಳ ಅಸಮತೋಲನದಿಂದ ಮನುಷ್ಯರಿಗೆ ಬರ್ತಕ್ಕಂತಹ ರೋಗಗಳು ಅಸಮತೋಲನದಿಂದ ಅಡ್ರಿನಲ್ ಗ್ರಂಥಿಯಿಂದ ಬಿಡುಗಡೆಯಾಗುವ ಹಾರ್ಮೋನ್ಗಳ ಅಸಮತೋಲನದಿಂದ ಮನುಷ್ಯರಿಗೆ ಬರುವಂತಹ ಡಿಸೀಸ್ ಅಂತ ಹೇಳಿ ನೋಡಿದಾಗ ನಾವು ಮೊದಲನೇದಾಗಿ ಕೊಡ್ತೀವಿ ಒಂದು ರೋಗದ ಹೆಸರು ಎಡಿಸನ್ಸ್ ಡಿಸೀಸ್ ಎಡಿಸನ್ ಡಿಸೀಸ್ ಅಂತ ಹೇಳ್ತೀವಿ ಎಡಿಸನ್ ಡಿಸೀಸ್ ಇದು ಯಾವ ಹಾರ್ಮೋನ್ನ ಕೊರತೆಯಿಂದ ಬರುತ್ತದೆ ಅಂತ ಕೇಳಿದರೆ ಇದು ಮಿನರಲ್ ಕಾರ್ಟಿಕಾಯ್ಡ್ ಅಂತಕ್ಕಂಥ ಒಂದು ಹಾರ್ಮೋನ್ನ ಕೊರತೆಯಿಂದ ಬರುವಂಥ ಸಮಸ್ಯೆ ಯಾವುದು ಎಡಿಸನ್ಸ್ ಡಿಸೀಸ್ ಅಂತ ಹೇಳ್ತಾ ಇದ್ದೀವಿ ಎಡಿಸನ್ ಡಿಸೀಸ್ ಇದು ಯಾವುದರ ಕೊರತೆಯಿಂದ ಈ ಒಂದು ಮಿನರಲ್ ಕಾರ್ಟಿಕಾಯ್ಡ್ ನೋಡಿ ಶಾರ್ಟ್ ಆಗಿ ಬರ್ತಾ ಇದ್ದೀನಿ ಮಿನರಲ್ ಕಾರ್ಟಿಕಾಯ್ಡ್ ಅಂತಕ್ಕಂಥ ಒಂದು
ಹಾರ್ಮೋನ್ ನ ಕೊರತೆಯಿಂದ ಬರುವಂತ ಒಂದು ಸಮಸ್ಯೆ ಯಾವುದು ಅಡಿಸನ್ ಡಿಸೀಸ್ ಅಂತ ಹೇಳ್ತೀವಿ ಪ್ರಶ್ನೆ ಕೇಳ್ತಾನೆ ಈ ಒಂದು ಎಡಿಸನ್ ಅಂತಕಂತ ಒಂದು ಸಮಸ್ಯೆ ಯಾವ ಹಾರ್ಮೋನ್ ನ ಕೊರತೆಯಿಂದ ಬರುತ್ತದೆ ಅಂತ ಕೇಳಿದರೆ ಮಿನರಲ್ ಕಾರ್ಟಿಕಾಯ್ಡ್ ಹಾರ್ಮೋನ್ ನ ಕೊರತೆಯಿಂದ ಬರುತ್ತದೆ ಈ ರೀತಿ ಒಂದು ಮಿನರಲ್ ಕಾರ್ಟಿಕಾಯ್ಡ್ ಹಾರ್ಮೋನ್ ನ ಪ್ರಮಾಣ ಕಡಿಮೆಯಾದಾಗ ಅದರ ಕೊರತೆಯಿಂದ ಆ ರೋಗದ ಲಕ್ಷಣಗಳು ಮಾನವನಿಗೆ ಬರುವಂತ ಸಮಸ್ಯೆ ಎಡಿಸನ್ ಡಿಸೀಸ್ ಅಂತ ಹೇಳ್ತೀವಿ ಹಾಗಾದ್ರೆ ರೋಗದ ಲಕ್ಷಣಗಳು ಏನು ಅಂತ ಹೇಳಿ ನೋಡಿದಾಗ ಪ್ರಮುಖವಾಗಿ ಅಶಕ್ತತೆ ಉಂಟಾಗುತ್ತದೆ ಪ್ರಮುಖವಾಗಿ ಅಶಕ್ತತೆ ಉಂಟಾಗುತ್ತದೆ ಅಶಕ್ತತೆ ಅಶಕ್ತತೆ ಉಂಟಾಗುತ್ತದೆ ಆಮೇಲೆ ಲವಣಗಳ ಪ್ರಮಾಣ ಕಡಿಮೆ ಆಗ್ತಾ ಬರ್ತದ ಈ ರೀತಿ ಒಂದು ಸಮಸ್ಯೆಗಳು ಒಂದು ರೋಗದ ಲಕ್ಷಣಗಳು ಕಂಡುಬರುತ್ತವೆ ಅಂತ ಹೇಳ್ತೀವಿ ಪ್ರಮುಖವಾಗಿ ಅಶಕ್ತತೆ ಅಂತ ಹೇಳ್ತಾ ಇದೀವಿ ಅಶಕ್ತತೆ ಕಂಡುಬರುತ್ತದೆ ಇದು ಅಡಿಸನ್ ಡಿಸೀಸ್ನ ಒಂದು ರೋಗದ ಲಕ್ಷಣ ಅಂತ ಹೇಳ್ತೀವಿ ಇದು ಯಾವ ಒಂದು ಹಾರ್ಮೋನ್ನ ಕೊರತೆಯಿಂದ ಮಿನರಲ್ ಕಾರ್ಟಿಕಾಯ್ಡ್ ಅಂತಕಂತ ಒಂದು ಹಾರ್ಮೋನ್ನ ಕೊರತೆಯಿಂದ ಬರುವಂತ ಒಂದು ಸಮಸ್ಯೆಯಾಗಿದೆ ನೋಡಿ ಎರಡನೇದಾಗಿ ಕುಷಿಂಗ್ ಸಿಂಡ್ರೋಮ್ ನೋಡಿ ಎಕ್ಸಾಮ್ ದೃಷ್ಟಿಯಿಂದ ಇಂಪಾರ್ಟೆಂಟ್ ಆಗ್ತದ ಗೊತ್ತಿರಬೇಕು ಕುಷಿಂಗ್ ಸಿಂಡ್ರೋಮ್ ಅಥವಾ ಕುಷಿಂಗ್ ಡಿಸೀಸ್ ಅಂತ ಹೇಳ್ತೀವಿ ಕುಷಿಂಗ್ ಡಿಸೀಸ್ ಅಂತ ಹೇಳಿ ಕರೀತಾ ಇದ್ದೀವಿ ಇದು ಯಾವ ಒಂದು ಹಾರ್ಮೋನ್ನ ಹೆಚ್ಚಾಗುವುದರಿಂದ ಬರುತ್ತದೆ ಅಂತ ಹೇಳಿ ನೋಡಿದಾಗ ಕಾರ್ಟಿಸೋಲ್ ಅಂತಕ್ಕಂಥ ಒಂದು ಹಾರ್ಮೋನ್ನ ಪ್ರಮಾಣ ಹೆಚ್ಚಾಗುವುದರಿಂದ ಕಾರ್ಟಿಸೋಲ್ ಅಂತ ಹೇಳ್ತೀವಿ ಕಾರ್ಟಿಸೋಲ್ ಹಾರ್ಮೋನ್ನ ಪ್ರಮಾಣ ಹೆಚ್ಚಾಗುವುದರಿಂದ ಮಾನವನಿಗೆ ಬರುವಂಥ ಒಂದು ಸಮಸ್ಯೆ ಯಾವುದು ಅಂತ ಕೇಳಿದರೆ ಕುಷಿಂಗ್ ಸಿಂಡ್ರೋಮ್ ಅಂತೇಳಿ ಕರಿತೀವಿ ಅಥವಾ ಕುಷಿಂಗ್ ಡಿಸೀಸ್ ಅಂತೇಳಿ ಕರಿತಾ ಬರ್ತಾ ಇದ್ದೀವಿ ಅಂದರೆ ಈ ಒಂದು ಕಾರ್ಟಿಸೋಲ್ ಅಂತಕ್ಕಂಥ ಒಂದು ಹಾರ್ಮೋನ್ ಏನದಲ್ಲ ಅದು ನಿರ್ದಿಷ್ಟ ಪ್ರಮಾಣಕ್ಕಿಂತ ಮಾನವನ ದೇಹದಲ್ಲಿ ಅಡ್ರಿನಲ್ ಗ್ರಂಥಿಯಿಂದ ಹೆಚ್ಚಾಗಿ ಬಿಡುಗಡೆಯಾಗುವುದರಿಂದ ಮಾನವನ ದೇಹಕ್ಕೆ ಬರುವಂಥ ಒಂದು ರೋಗ ಯಾವುದು ಅಂತ ಕೇಳಿದರೆ ಕುಷಿಂಗ್ ಡಿಸೀಸ್ ಅಂತ ಹೇಳ್ತಾ ಇದ್ದೀವಿ ಈ ಒಂದು ಕಾರ್ಟಿಸೋಲ್ ಹಾರ್ಮೋನ್ ಹೆಚ್ಚಾಗಿ ಬಿಡುಗಡೆಯಾಗುವುದರಿಂದ ಕುಷಿಂಗ್ ಸಿಂಡ್ರೋಮ್ ಬರ್ತದೆ ಹಾಗಾದರೆ ರೋಗದ ಲಕ್ಷಣಗಳು ಏನು ರೋಗದ ಲಕ್ಷಣಗಳನ್ನು ಈ ಕಡೆ ಬರ್ತಾ ಇದೆ ನೋಡಿರಿ ಅಬ್ಸರ್ವ್ ಮಾಡ್ತಾ ಬರಬೇಕು ರೋಗದ ಲಕ್ಷಣಗಳು ಏನಂತೇಳಿ ನೋಡಿದರೆ ಈ ಒಂದು ರಕ್ತದಲ್ಲಿ ಸಕ್ಕರೆಯ ಪ್ರಮಾಣ ಏನಾಗುತ್ತದೆ ಕಡಿಮೆಯಾಗುತ್ತದೆ ರಕ್ತದಲ್ಲಿ ಸಕ್ಕರೆಯ ಪ್ರಮಾಣ ಕಡಿಮೆಯಾಗುತ್ತದೆ ಪ್ರಮುಖವಾಗಿ ಕಾರ್ಟಿಸೋಲ್ ಏನು ಮಾಡ್ತದಪ್ಪ ಅಂತ ಹೇಳಿ ನೋಡಿದಾಗ ಈ ಒಂದು ಸಕ್ಕರೆಯ ಪ್ರಮಾಣವನ್ನು ಹೆಚ್ಚು ಮಾಡ್ತಾ ಬರ್ತದೆ ಅಂತ ಹೇಳಿ ನೋಡ್ತಾ ಇದ್ದೀವಿ ಇದು ಹೆಚ್ಚಾಗಿ ಬಿಡುಗಡೆಯಾಗುವುದರಿಂದ ಅಂತ ಹೇಳಿ ನೋಡ್ತಾ ಇದ್ದೀವಿ ಒಂದು ನಿರ್ದಿಷ್ಟ ಪ್ರಮಾಣದಲ್ಲಿರಬೇಕು ನಿರ್ದಿಷ್ಟ ಪ್ರಮಾಣಕ್ಕಿಂತ ಹೆಚ್ಚಾಗಿ ಬಿಡುಗಡೆಯಾಗುವುದರಿಂದ ರಕ್ತದಲ್ಲಿ ಸಕ್ಕರೆಯ ಪ್ರಮಾಣ ಕಡಿಮೆಯಾಗುತ್ತದೆ ಜೊತೆಗೆ ಇಲ್ಲಿ ಏನಾಗ್ತದಪ್ಪ ಅಂತ ಹೇಳಿ ನೋಡಿದಾಗ ಪ್ರಮುಖವಾಗಿ ಹೆಣ್ಣು ಮಕ್ಕಳ ಮುಖದ ಮೇಲೆ ಕೂದಲುಗಳು ಬೆಳವಣಿಗೆಯಾಗುತ್ತದೆ ಹೆಣ್ಣು ಮಕ್ಕಳ ಮುಖದ ಮೇಲೆ ಕೂದಲುಗಳ ಬೆಳವಣಿಗೆ ಕಂಡು ಬರುತ್ತವೆ ಅಂತ ಹೇಳ್ತೀವಿ ಕೂದಲುಗಳ ಬೆಳವಣಿಗೆ ಕಂಡು ಬರುತ್ತದೆ ಪ್ರಶ್ನೆ ಕೇಳರಿ ಎಕ್ಸಾಮ್ಗೆ ಆಲ್ರೆಡಿ ಪ್ರಶ್ನೆ ಬಂದದ ಹೆಣ್ಣು ಮಕ್ಕಳ ಮುಖದ ಮೇಲೆ ಕೂದಲುಗಳು ಯಾವ ಹಾರ್ಮೋನ್ ಹೆಚ್ಚಾಗಿ ಬಿಡುಗಡೆಯಾಗುವುದರಿಂದ ಬೆಳವಣಿಗೆಯಾಗುತ್ತವೆ ಅಂತೇಳಿ ಪ್ರಶ್ನೆ ಬಂದದ ಹಾಗಾದರೆ ಯಾವ ಹಾರ್ಮೋನ್ ಕಾರ್ಟಿಸೋಲ್ ಅಂತಕ್ಕಂಥ ಒಂದು ಹಾರ್ಮೋನ್ ಹೆಚ್ಚಾಗಿ ಬಿಡುಗಡೆಯಾಗುವುದರಿಂದ ಒಂದು ಬರುವಂಥ ಸಮಸ್ಯೆ ಕುಷಿಂಗ್ ಸಿಂಡ್ರೋಮ್ ಅಂತೇಳಿ ಕರಿತೀವಿ ಒಂದು ಪಾಯಿಂಟ್ ಗೊತ್ತಿರಬೇಕು ಹೆಣ್ಣು ಮಕ್ಕಳ ಮುಖದ ಮೇಲೆ ಕೂದಲುಗಳು ಏನಾಗುತ್ತವೆ ಬೆಳವಣಿಗೆಯಾಗುತ್ತವೆ ಅಂತೇಳಿ ನೋಡ್ತೀವಿ ಅದೇ ರೀತಿ ಈ ಒಂದು ಬಂಜತನ ಉಂಟಾಗುತ್ತದೆ ಅಂತ ಹೇಳ್ತೇನೆ ಹೆಣ್ಣು ಮಕ್ಕಳಲ್ಲಿ ಏನು ಉಂಟಾಗುತ್ತದೆ ಬಂಜತನ ಉಂಟಾಗುತ್ತದೆ ಅಂತ ಹೇಳಿ ನೋಡ್ತೀವಿ ಹೆಣ್ಣು ಮಕ್ಕಳಲ್ಲಿ ಬಂಜತನ ಉಂಟಾಗುತ್ತದೆ ಹೆಣ್ಣು ಮಕ್ಕಳ ಮುಖದ ಮೇಲೆ ಕೂದಲುಗಳು ಬೆಳವಣಿಗೆಯಾಗುತ್ತವೆ ಅಂತ ಹೇಳ್ತೀವಿ ಈ ರೀತಿ ಒಂದು ರೋಗದ ಲಕ್ಷಣ ಇದು ಯಾವ ಒಂದು ಸಮಸ್ಯೆ ಕುಷಿಂಗ್ ಸಿಂಡ್ರೋಮ್ ಅಂತೇಳಿ ಕರಿತೀವಿ ಅಥವಾ ಕುಷಿಂಗ್ ಡಿಸೀಸ್ ಅಂತ ಹೇಳ್ಬೋದು ನಾವು ಈ ರೀತಿ ಈ ಒಂದು ಅಡ್ರಿನಲ್ ಗ್ರಂಥಿಯಿಂದ ಬಿಡುಗಡೆ ಆಗ್ತಕ್ಕಂಥ ಹಾರ್ಮೋನ್ಗಳ ಅಸಮತೋಲನದಿಂದ ಮಾನವನ ದೇಹಕ್ಕೆ ಬರ್ತಕ್ಕಂತಹ ಒಂದು ರೋಗಗಳು ಅಂತೇಳಿ ನೋಡಿದಾಗ ಒಂದು ಎಡಿಸನ್ ಡಿಸೀಸ್ ಅಂತ ಹೇಳಿ ನೋಡಿದೀವಿ ಇನ್ನೊಂದು ಕುಷಿಂಗ್ ಡಿಸೀಸ್ ಅಂತ ಹೇಳಿ ನೋಡ್ತಾ ಇದ್ದೀವಿ ಸರಿಯಾಗಿ ನೋಟ್ ಡೌನ್ ಮಾಡ್ತಾ ಬರಬೇಕು ಗೊತ್ತಿರಲಿ ಎಷ್ಟು ಈ ಒಂದು ಅಡ್ರಿನಲ್ ಗ್ರಂಥಿಯ ಬಗ್ಗೆ ಮಾಹಿತಿ ನೆಕ್ಸ್ಟ್ ನೋಡಿ ಇಲ್ಲಿಗೆ ಈ ಒಂದು ಅಡ್ರಿನಲ್ ಗ್ರಂಥಿ ನೋಡಿದೀವಿ ನೆಕ್ಸ್ಟ್ ನೆಕ್ಸ್ಟ್ ಒನ್ ಗೊನ್ಯಾಡ್ಸ್ ಅಂತೇಳಿ ಗೊನ್ಯಾಡ್ಸ್ ಅಥವಾ
ಸೆಕ್ಸ್ ಗ್ಲ್ಯಾಂಡ್ಸ್ ಅಂತ ಹೇಳ್ತೀವಿ ಇವುಗಳನ್ನೇ ಸೆಕ್ಸ್ ಗ್ಲ್ಯಾಂಡ್ಸ್ ಕನ್ನಡದಲ್ಲಿ ಜನನ ಗ್ರಂಥಿಗಳು ಜನನ ಗ್ರಂಥಿಗಳು ಈ ರೀತಿ ಗೊನ್ಯಾಡ್ಸ್ ಅಂತ ಹೇಳಿ ನೋಡಿದಾಗ ನಾವು ಪ್ರಮುಖವಾಗಿ ಪುರುಷರಲ್ಲಿ ಮತ್ತು ಮಹಿಳೆಯರಲ್ಲಿ ಬಿಡುಗಡೆ ಆಗತಕ್ಕಂತ ಒಂದು ಹಾರ್ಮೋನ್ಗಳ ಬಗ್ಗೆ ಮಾಹಿತಿ ನೋಡ್ತಾ ಇದೀವಿ ಜನನ ಗ್ರಂಥಿಗಳು ಮೇಲ್ ಅಂತ ಹೇಳಿ ನೋಡಿದಾಗ ಟೆಸ್ಟಿಸ್ ಫೀಮೇಲ್ ಓವರೀಸ್ ಓವರೀಸ್ ಕನ್ನಡದಲ್ಲಿ ಅಂಡಾಶಯಗಳು ಅಂಡಾಶಯಗಳು ಓವರೀಸ್ ಟೆಸ್ಟಿಸ್ ಅಂತ ಹೇಳಿ ನೋಡಿದಾಗ ಕನ್ನಡದಲ್ಲಿ ಋಷಣಗಳು ಟೆಸ್ಟಿಸ್ ಇಂದ ಬಿಡುಗಡೆ ಆಗತಕ್ಕಂತ ಹಾರ್ಮೋನ್ಗಳು ಯಾವುವು ಅಂತ ಹೇಳಿ ನೋಡಿದರೆ ಒಂದು ಆಂಡ್ರೋಜನ್ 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 ಇನ್ನೊಂದು ಟೆಸ್ಟೋಸ್ಟಿರಾನ್ ಟೆಸ್ಟೋಸ್ಟಿರಾನ್ ಆಂಡ್ರೋಜನ್ ಮತ್ತು ಟೆಸ್ಟೋಸ್ಟಿರಾನ್ ಹಾರ್ಮೋನ್ಗಳು ಬಿಡುಗಡೆಯಾಗುವುದರಿಂದ ಏನಾಗ್ತದೆ ಅಂತ ಹೇಳಿ ನೋಡಿದಾಗ ಪುರುಷರಲ್ಲಿ ಪ್ರಾಥಮಿಕ ಮತ್ತು ದ್ವಿತೀಯ ಲೈಂಗಿಕ ಒಂದು ಲಕ್ಷಣಗಳು ಬೆಳವಣಿಗೆಯಾಗುತ್ತವೆ ಅಂತ ಹೇಳಿ ನೋಡ್ತಾ ಇದ್ದೀವಿ ಟೆಸ್ಟೋಸ್ಟಿರಾನ್ ಅಂತ ಹೇಳಿ ನೋಡ್ತೀವಿ ಮತ್ತು ಆಂಡ್ರೋಜನ್ ಅಂತಕ್ಕಂಥ ಒಂದು ಹಾರ್ಮೋನ್ಗಳು ಯಾರಲ್ಲಿ ಬಿಡುಗಡೆಯಾಗುತ್ತವೆ ಅಂತ ಕೇಳಿದರೆ ಪುರುಷರಲ್ಲಿ ಬಿಡುಗಡೆಗೆ ಆಗ್ತಕ್ಕಂತಹ ಒಂದು ಹಾರ್ಮೋನ್ಗಳು ಪ್ರಶ್ನೆ ಕೇಳೋಣ ಪುರುಷರಲ್ಲಿ ಈ ಒಂದು ಜನನ ಗ್ರಂಥಿಗಳಿಗೆ ಸಂಬಂಧಪಟ್ಟ ಯಾವ ಹಾರ್ಮೋನ್ಗಳು ಬಿಡುಗಡೆಯಾಗುತ್ತವೆ ಅಂತೇಳಿ ಎಕ್ಸಾಮಲ್ಲಿ ಪ್ರಶ್ನೆ ಬಂದದ ಆಂಡ್ರೋಜನ್ ಮತ್ತು ಸ್ವಲ್ಪ ಚೇಂಜ್ ಮಾಡಿಕೊಂಡ್ರೆ ಆಂಡ್ರೋಜನ್ ಮತ್ತು ಟೆಸ್ಟೋಸ್ಟಿರಾನ್ ಆಂಡ್ರೋಜನ್ ಮತ್ತು ಟೆಸ್ಟೋಸ್ಟಿರಾನ್ ಈ ರೀತಿ ಋಷಣಗಳಿಂದ ಪುರುಷರಲ್ಲಿ ಋಷಣಗಳಿಂದ ನೋಡಿದಾಗ ಬಿಡುಗಡೆ ಆಗ್ತಕ್ಕಂಥ ಹಾರ್ಮೋನುಗಳು ಆಂಡ್ರೋಜನ್ ಮತ್ತು ಟೆಸ್ಟೋಸ್ಟಿರಾನ್ ಅಂತ ಹೇಳ್ತಾ ಇದ್ದೀವಿ ಈ ರೀತಿ ನೋಡ್ರಿ ಪುರುಷರಲ್ಲಿ ಪ್ರಮುಖವಾಗಿ ಸ್ಪರ್ಮ್ಗಳು ಉತ್ಪಾದನೆಯಾಗಬೇಕಾದ್ರೆ ಬಿಡುಗಡೆ ಆಗಬೇಕಾಗಿರ್ತಕ್ಕಂಥ ಹಾರ್ಮೋನುಗಳು ಟೆಸ್ಟೋಸ್ಟಿರಾನ್ ಮತ್ತು ಆಂಡ್ರೋಜನ್ ಅಂತಕ್ಕಂಥ ಒಂದು ಹಾರ್ಮೋನುಗಳು ರಿಲೀಸ್ ಆದಾಗ ಸ್ಪರ್ಮ್ಗಳ ಉತ್ಪಾದನೆ ಏನಾಗುತ್ತದೆ ಹೆಚ್ಚಾಗ್ತಾ ಬರುತ್ತದೆ ಅಂತ ಹೇಳ್ತಾ ಇದ್ದೀವಿ ಈ ರೀತಿ ಪುರುಷರಿಗೆ ಸಂಬಂಧಪಟ್ಟ ಹಾರ್ಮೋನುಗಳು ಹಾಗಾದರೆ ಮಹಿಳೆಯರಲ್ಲಿ ಈ ಒಂದು ಅಂಡಾಣುಗಳು ಉತ್ಪತ್ತಿಯಾಗಬೇಕಾದ್ರೆ ಎಗ್ ಉತ್ಪತ್ತಿಯಾಗಬೇಕಾದ್ರೆ ಯಾವ ಹಾರ್ಮೋನುಗಳು ಸಹಾಯಕವಾಗಿವೆ ಅಂತೇಳಿ ನೋಡಿದಾಗ ಹಾರ್ಮೋನುಗಳು ಒಂದು ಇಸ್ಟ್ರೋಜನ್ ಇನ್ನೊಂದು ಪ್ರೊಜೆಸ್ಟಿರಾನ್ ಇಸ್ಟ್ರೋಜನ್ ಮತ್ತು ಪ್ರೊಜೆಸ್ಟಿರಾನ್ ಈ ರೀತಿ ಮಹಿಳೆಯರಲ್ಲಿ ಬಿಡುಗಡೆ ಆಗ್ತಕ್ಕಂಥ ಹಾರ್ಮೋನುಗಳು ಎಸ್ಟ್ರೋಜನ್ ಮತ್ತು ಪ್ರೊಜೆಸ್ಟಿರಾನ್ ಅಂತಕ್ಕಂಥ ಒಂದು ಹಾರ್ಮೋನುಗಳು ಬಿಡುಗಡೆಯಾಗುತ್ತವೆ ಇವು ಕೂಡ ಈ ಒಂದು ಮಹಿಳೆಯರಲ್ಲಿ ಪ್ರಾಥಮಿಕ ಮತ್ತು ದ್ವಿತೀಯ ಲೈಂಗಿಕ ಲಕ್ಷಣಗಳು ಕಾಣಿಸ್ಕೊಳ್ಬೇಕಾದ್ರೆ ಸಹಾಯಕವಾಗಿರ್ತಕ್ಕಂಥ ಒಂದು ಹಾರ್ಮೋನುಗಳು ಯಾವುವು ಎಸ್ಟ್ರೋಜನ್ ಮತ್ತು ಪ್ರೊಜೆಸ್ಟಿರಾನ್ ಅಂತ ಹೇಳ್ತಾ ಇದ್ದೀವಿ ಈ ಒಂದು ಮಹಿಳೆಯರಲ್ಲಿ ಎಸ್ಟ್ರೋಜನ್ ಅಂತಕ್ಕಂಥ ಒಂದು ಹಾರ್ಮೋನ್ ಎಲ್ಲಿಂದ ಬಿಡುಗಡೆ ಆಗುತ್ತದೆ ಅಂತೇಳಿ ನೋಡಿದಾಗ ಕಾರ್ಪಸ್ ಲೂಟಿಯಂನಿಂದ ಬಿಡುಗಡೆಯಾಗುತ್ತದೆ ಅಂತ ಹೇಳಿ ನೋಡ್ತೀವಿ ಕಾರ್ಪಸ್ ಲೂಟಿಯಂ ಅಂತಕ್ಕಂಥ ಒಂದು ಲೇಯರ್ನಿಂದ ಬಿಡುಗಡೆಯಾಗ್ತಕ್ಕಂತಹ ಒಂದು ಕಾರ್ಪಸ್ ಲೂಟಿಯಂ ಅಂತಕ್ಕಂಥ ಒಂದು ಪದರಿನಿಂದ ಬಿಡುಗಡೆ ಆಗ್ತಕ್ಕಂಥ ಒಂದು ಹಾರ್ಮೋನ್ ಯಾವುದು ಎಸ್ಟ್ರೋಜನ್ ಅಂತ ಹೇಳ್ತೀವಿ ಈ ಹಾರ್ಮೋನ್ ಬಿಡುಗಡೆಯಾಗೋದ್ರಿಂದ ಗರ್ಭಕೋಶ ಏನಾಗುತ್ತದೆ ಅಂತ ನೋಡಿದಾಗ ಸಿದ್ಧತೆಗೊಳ್ಳುತ್ತದೆ ಅಂತ ಹೇಳಿ ನೋಡ್ತೀವಿ ಗರ್ಭಕೋಶ ಏನಾಗುತ್ತದೆ ಸಿದ್ಧತೆಗೊಳ್ಳುತ್ತದೆ ಒಂದು ವೇಳೆ ಇಸ್ಟ್ರೋಜನ್ ಅಂತಕ್ಕಂಥ ಒಂದು ಹಾರ್ಮೋನ್ ಕಾರ್ಪಸ್ ಲೂಟಿಯಂನಿಂದ ಬಿಡುಗಡೆ ಆಗಲಿಲ್ಲ ಅಂದ್ರೆ ಅವರಲ್ಲಿ ಏನಾಗ್ತದಪ್ಪ ಅಂತ ಹೇಳಿದಾಗ ಬಂಜತನ ಉಂಟಾಗುತ್ತದೆ ಅಂತ ಹೇಳ್ತೀವಿ ನಾವು ಹೌದ್ರಿ ಈ ರೀತಿ ಆ ಒಂದು ಗರ್ಭಕೋಶ ತನ್ನ ಸಿದ್ಧತೆಯನ್ನು ಅಂದರೆ ಮಗು ಬೆಳವಣಿಗೆ ಆಗ್ತಕ್ಕಂಥ ಒಂದು ಭಾಗ ಯಾವುದು ಗರ್ಭಕೋಶ ಅಂತ ಹೇಳ್ತೀವಿ
ಅದು ಆ ಗರ್ಭಕೋಶ ಸಿದ್ಧತೆ ಮಾಡ್ಕೋಬೇಕಾದ್ರೆ ಅದು ಬೆಳವಣಿಗೆ ಆಗಬೇಕಾದ್ರೆ ಪ್ರಮುಖವಾಗಿ ಕಾರಣವಾಗಿರತಕ್ಕಂತ ಒಂದು ಹಾರ್ಮೋನ್ ಯಾವುದು ಅಂತ ಹೇಳಿ ನೋಡಿದ್ರೆ ಎಸ್ಟ್ರೋಜನ್ ಅಂತ ಹೇಳಿ ಕರೀತಾ ಇದ್ದೀವಿ. ಎಸ್ಟ್ರೋಜನ್ ಅಂತಕಂತ ಹಾರ್ಮೋನ್ ಯಾರಲ್ಲಿ ಬಿಡುಗಡೆಯಾಗುತ್ತದೆ? ಮಹಿಳೆಯರಲ್ಲಿ ಬಿಡುಗಡೆಯಾಗುತ್ತದೆ, ಗೊತ್ತಿರಬೇಕು. ಎಸ್ಟ್ರೋಜನ್ ಮತ್ತು ಪ್ರೊಜೆಸ್ಟಿರಾನ್ ಅಂತಕಂತ ಒಂದು ಹಾರ್ಮೋನ್ಗಳು ಮಹಿಳೆಯರಲ್ಲಿ ಬಿಡುಗಡೆಯಾಗುತ್ತವೆ. ಈ ರೀತಿ ಎಸ್ಟ್ರೋಜನ್ ಅಂತಕಂತದ್ದು ಕಾರ್ಪಸ್ ಲೂಟಿಯಂ ನಿಂದ ಏನಾಗುತ್ತದೆ, ಬಿಡುಗಡೆಯಾಗುತ್ತದೆ ಅಂತ ಹೇಳ್ತೀವಿ. ಈ ರೀತಿ ಜನನ ಗ್ರಂಥಿಗಳು ನೋಡಿ ಗೊತ್ತಿರಬೇಕು, ಯಾವ ಒಂದು ಹಾರ್ಮೋನ್ಗಳ ಸಹಾಯದಿಂದ ಅಥವಾ ಯಾವ ಗ್ರಂಥಿಗಳ ಸಹಾಯದಿಂದ ಹೊಸ ಒಂದು ಜೀವಿ ರೆಡಿ ಆಗಲಿಕ್ಕೆ ಸಹಾಯವಾಗ್ತದೋ ಅಥವಾ ಹೊಸ ಒಂದು ಜೀವಿ ಉತ್ಪಾದನೆಯಾಗುತ್ತದೆಯೋ ಆ ಒಂದು ಗ್ರಂಥಿಗಳನ್ನು ಏನೆಂದು ಕರೆಯುತ್ತಾರೆ? ಗೊನಾಡ್ಸ್ ಅಂತ ಹೇಳಿ ಕರಿತೀವಿ ನಾವು. ಏನಂತ ಹೇಳಿ ಕರಿತೀವಿ? ಗೊನಾಡ್ಸ್. ಅಂದರೆ ಈ ಒಂದು ಹಾರ್ಮೋನ್ಗಳ ಸಹಾಯದಿಂದ ನೋಡ್ರಿ ಒಂದು ಮತ್ತೆ ಒಂದು ಹೊಸ ಜೀವಿ ಉತ್ಪಾದನೆ ಆಗ್ತದೆ, ಹೌದಲ್ಲ? ಈ ರೀತಿ ನಾವು ಪುರುಷರಿಂದ ಅಂತೇಳಿ ನೋಡಿದಾಗ ಸ್ಪರ್ಮ್ಗಳು ಬಿಡುಗಡೆಯಾಗುತ್ತವೆ, ಅದೇ ಮಹಿಳೆಯರಿಂದ ಅಂತೇಳಿ ನೋಡಿದಾಗ ಎಗ್ ರಿಲೀಸ್ ಆಗುತ್ತದೆ. ಈ ಎಗ್ ಮತ್ತು ಸ್ಪರ್ಮ್ ಯುನೈಟ್ ಆದಾಗ ಏನು ಫಾರ್ಮೇಷನ್ ಆಗ್ತದೆ? ಜೈಗೋಟ್ ಫಾರ್ಮೇಷನ್ ಆಗ್ತದೆ. ಎಗ್ ಮತ್ತು ಸ್ಪರ್ಮ್ಗಳು ಯುನೈಟ್ ಆದಾಗ ಏನು ಫಾರ್ಮೇಷನ್ ಆಗುತ್ತದೆ? ಜೈಗೋಟ್ ಫಾರ್ಮೇಷನ್ ಆಗುತ್ತದೆ ಅಂತೇಳಿ ನೋಡ್ತೀವಿ. ಈ ರೀತಿ ಈ ಒಂದು ಗ್ರಂಥಿಗಳಿಂದ ಬಿಡುಗಡೆ ಆಗ್ತಕ್ಕಂಥ ಹಾರ್ಮೋನ್ಗಳಿಂದ ಹೊಸ ಒಂದು ಜೀವಿ ಉತ್ಪಾದನೆಯಾಗುವುದರಿಂದ ಇವುಗಳನ್ನು ಏನೆಂದು ಕರೆಯುತ್ತೇವೆ? ಗೊನಾಡ್ಸ್ ಅಂತ ಹೇಳಿ ಕರಿತಾ ಇದ್ದೀವಿ. ಇಷ್ಟು ಈ ಒಂದು ನಾಳ ಮತ್ತು ನಿರ್ನಾಳ ಗ್ರಂಥಿಗಳಿಗೆ ಸಂಬಂಧಪಟ್ಟ ಒಂದು ಮಾಹಿತಿ ಅಂತ ಹೇಳ್ತೀವಿ. ಇಲ್ಲಿಗೆ ನಿರ್ನಾಳ ಗ್ರಂಥಿಗಳ ಬಗ್ಗೆ ಮಾಹಿತಿ ಕಂಪ್ಲೀಟ್ ಆಯಿತು. ನೋಡ್ರಿ, ಮೊದಲನೇದಾಗಿ ಪೀನಿಯಲ್ ಗ್ರಂಥಿ, ಪಿಟ್ಯುಟರಿ ಗ್ರಂಥಿ, ದೆನ್ ನೆಕ್ಸ್ಟ್ ಥೈರಾಯ್ಡ್ ಗ್ಲ್ಯಾಂಡ್ಸ್, ಪ್ಯಾರಾ ಥೈರಾಯ್ಡ್ ಗ್ಲ್ಯಾಂಡ್ ಅಂತೇಳಿ ನೋಡಿದ್ವಿ. ಅದೇ ರೀತಿ ಥೈಮಸ್ ಗ್ರಂಥಿ, ಆಮೇಲೆ ಈ ಒಂದು ಅಡ್ರಿನಲ್ ಗ್ರಂಥಿ ಅಂತ ಹೇಳಿ ನೋಡಿದ್ವಿ. ಅದೇ ರೀತಿ ಗೊನಾಡ್ಸ್ ಅಂತ ಹೇಳಿ ನೋಡಿದ್ವಿ ನಾವು. ಇಷ್ಟು ಈ ಒಂದು ನಿರ್ನಾಳ ಗ್ರಂಥಿಗಳ ಬಗ್ಗೆ ಮಾಹಿತಿ ಅಂತ ಹೇಳ್ತೀವಿ. ಇನ್ನೊಂದು ಉಳಿತು, ನಾಳ ಗ್ರಂಥಿಗಳು ಕಂಪ್ಲೀಟ್ ಆಯಿತು, ನಿರ್ನಾಳ ಗ್ರಂಥಿಗಳು ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ಮಿಶ್ರ ಗ್ರಂಥಿಗಳು, ಮಿಶ್ರ ಗ್ರಂಥಿಗಳು ನಂಬರ್ ತ್ರೀ, ಮಿಕ್ಸ್ಡ್ ಗ್ಲ್ಯಾಂಡ್, ಮಿಕ್ಸ್ಡ್ ಗ್ಲ್ಯಾಂಡ್, ಮಿಶ್ರ ಗ್ರಂಥಿಗಳು, ಮಿಶ್ರ ಗ್ರಂಥಿ ಅಂತ ಹೇಳಿ ನೋಡ್ತೀವಿ. ಇದರಲ್ಲಿ ಒಂದು ಮಿಶ್ರ ಗ್ರಂಥಿ ಅಂತೇಳಿ ನೋಡಿದ್ರೆ ಪ್ಯಾಂಕ್ರಿಯಾಟಿಕ್ ಗ್ಲ್ಯಾಂಡ್ಸ್, ಪ್ಯಾಂಕ್ರಿಯಾಟಿಕ್ ಗ್ಲ್ಯಾಂಡ್ಸ್, ಮೆದೋಜಿರಕ ಗ್ರಂಥಿ, ಕನ್ನಡದಲ್ಲಿ ಮೆದೋಜಿರಕ ಗ್ರಂಥಿ, ಮೆದೋಜಿರಕ ಗ್ರಂಥಿ ಮಾನವನ ಉದರದ ಯಾವ ಭಾಗದಲ್ಲಿ ಕಂಡು ಬರುತ್ತದೆ ಅಂತ ಹೇಳಿ ನೋಡಿದ್ರೆ ಇದು ಮಾನವನ ಉದರದ ಎಡಭಾಗದಲ್ಲಿ ಕಂಡು ಬರ್ತಕ್ಕಂಥ ಒಂದು ಗ್ರಂಥಿ ಅಂತ ಹೇಳ್ತೀವಿ. ಉದರದ ಯಾವ ಭಾಗದಲ್ಲಿ? ಎಡಭಾಗದಲ್ಲಿ ಅಂತ ಹೇಳಿ ನೋಡ್ತೀವಿ. ಮೆದೋಜಿರಕ ಗ್ರಂಥಿ ಉದರದ ಎಡಭಾಗದಲ್ಲಿ ಕಂಡುಬರುತ್ತದೆ. ಇಡೀ ಮಾನವನ ದೇಹದಲ್ಲಿ ಅತ್ಯಂತ ದೊಡ್ಡ ಗ್ರಂಥಿ ಯಾವುದು ಅಂತ ಕೇಳಿದರೆ ಪಿತ್ತಜನಕಾಂಗ. ಇಡೀ ಮಾನವನ ದೇಹದಲ್ಲಿ ಅತ್ಯಂತ ದೊಡ್ಡ ಗ್ರಂಥಿ ಪಿತ್ತಜನಕಾಂಗ. ಹಾಗಾದರೆ ಎರಡನೆಯ ದೊಡ್ಡ ಗ್ರಂಥಿ ಯಾವುದು ಅಂತ ಕೇಳಿದರೆ ಎರಡನೆಯ ದೊಡ್ಡ ಗ್ರಂಥಿಯಾಗಿದೆ ಮೆದೋಜಿರಕ ಗ್ರಂಥಿ ಅಂತ ಹೇಳ್ತೀವಿ. ಎರಡನೆಯ ದೊಡ್ಡ ಗ್ರಂಥಿ ಮಾನವನ ದೇಹದಲ್ಲಿ, ಮೊದಲನೆಯ ದೊಡ್ಡ ಗ್ರಂಥಿ ಪಿತ್ತಜನಕಾಂಗ, ಎರಡನೇದಾಗಿ ಪ್ಯಾಂಕ್ರಿಯಾಟಿಕ್ ಗ್ಲ್ಯಾಂಡ್ ಅಂತ ಹೇಳ್ತೀವಿ ಉದರದ ಎಡಭಾಗದಲ್ಲಿ. ನೋಡ್ರಿ, ಈ ಒಂದು ಲಿವರ್ ಉದರದ ಯಾವ ಭಾಗದಲ್ಲಿ ಕಂಡುಬರುತ್ತದೆ? ಬಲಭಾಗದಲ್ಲಿ ಕಂಡುಬರುತ್ತದೆ ಅಂತ ಹೇಳ್ತೀವಿ. ಹಾಗಾದರೆ ಎಡಭಾಗದಲ್ಲಿ ಕಂಡು ಬರ್ತಕ್ಕಂಥ ಒಂದು ಗ್ರಂಥಿ ಯಾವುದು? ಪ್ಯಾಂಕ್ರಿಯಾಟಿಕ್ ಗ್ಲ್ಯಾಂಡ್ ಅಂತ ಹೇಳ್ತೀವಿ, ಮೆದೋಜಿರಕ ಗ್ರಂಥಿ ಅಂತ ಹೇಳಿ ನೋಡ್ತಾ ಇದ್ದೀವಿ. ಈ ಒಂದು ಮೆದೋಜಿರಕ ಗ್ರಂಥಿ ಎರಡನೇ ದೊಡ್ಡ ಗ್ರಂಥಿ ಅಂತ ಹೇಳಿದ್ದೀವಿ. ಇದನ್ನು ಮಿಶ್ರ ಗ್ರಂಥಿ ಅಂತ ಹೇಳಿ ನೋಡ್ತಾ ಇದ್ದೀನೋ. ಯಾವ ಗ್ರಂಥಿಗಳು? ಮಿಶ್ರ ಗ್ರಂಥಿಗಳು. ಮಿಶ್ರ ಗ್ರಂಥಿಗಳು ಅಂತ ಹೇಳಿ ನೋಡಿದಾಗ ಇಲ್ಲಿ ನಾಳ ಗ್ರಂಥಿಯಾಗಿಯೂ ವರ್ಕ್ ಮಾಡ್ತದೆ, ನಿರ್ನಾಳ ಗ್ರಂಥಿಯಾಗಿ ಕೂಡ ಏನು ಮಾಡ್ತದೆ? ವರ್ಕ್ ಮಾಡುತ್ತದೆ ಅಂತ ಹೇಳಿ ನೋಡ್ತೀವಿ. ಇಲ್ಲಿ ನಾನು ಪ್ಯಾಂಕ್ರಿಯಾಟಿಕ್ ಗ್ಲ್ಯಾಂಡ್ ಅಂತ ಹೇಳಿದಾಗ ಮೊದಲನೇದಾಗಿ ನಿರ್ನಾಳ ಗ್ರಂಥಿಯಾಗಿ ಯಾವ ರೀತಿ ಕಾರ್ಯನಿರ್ವಹಿಸುತ್ತದೆ ಅಂತೇಳಿ ಮಾಹಿತಿ ನೋಡೋಣ. ನಿರ್ನಾಳ ಗ್ರಂಥಿಯಾಗಿ, ನಿರ್ನಾಳ ಗ್ರಂಥಿಯಾಗಿ ಯಾವ ರೀತಿ ಕಾರ್ಯವನ್ನು ನಿರ್ವಹಿಸುತ್ತದೆ ಅಂತ ಹೇಳಿ ನೋಡಿದ್ರೆ ಈ ಒಂದು ಪ್ಯಾಂಕ್ರಿಯಾಟಿಕ್ ಗ್ಲ್ಯಾಂಡ್ನಿಂದ ಬಿಡುಗಡೆ ಆಗ್ತಕ್ಕಂಥ ಒಂದು ದ್ರವ ಪದಾರ್ಥ ಯಾವುದು ಅಂತ ಕೇಳಿದರೆ, ಪ್ಯಾಂಕ್ರಿಯಾಟಿಕ್ ಗ್ಲ್ಯಾಂಡ್ನಿಂದ ಬಿಡುಗಡೆ ಆಗ್ತಕ್ಕಂಥ ಒಂದು ದ್ರವ ಪದಾರ್ಥ ಮೆದೋಜಿರಕ ರಸ ಅಂತ ಹೇಳ್ತೇನೆ.
ಮೆದೋಜೀರಕ ರಸ ಮೆದೋಜೀರಕ ರಸ ಪ್ಯಾಂಕ್ರಿಯಾಟಿಕ್ ಜ್ಯೂಸ್ ಅಂತ ಕರೀತೀವಿ ಪ್ಯಾಂಕ್ರಿಯಾಟಿಕ್ ಜ್ಯೂಸ್ ಪ್ಯಾಂಕ್ರಿಯಾಟಿಕ್ ಜ್ಯೂಸ್ ಇದು ಈ ಒಂದು ಪ್ಯಾಂಕ್ರಿಯಾಟಿಕ್ ಗ್ರಂಥಿಯಿಂದ ಬಿಡುಗಡೆ ಆಗತಕ್ಕಂತ ಒಂದು ದ್ರವ ಪದಾರ್ಥ ಯಾವುದು ಅಂತ ಕೇಳಿದ್ರೆ ಮೆದೋಜೀರಕ ರಸ ಪ್ಯಾಂಕ್ರಿಯಾಟಿಕ್ ಜ್ಯೂಸ್ ಈ ಒಂದು ಮೆದೋಜೀರಕ ರಸದಲ್ಲಿ ಈ ಒಂದು ಮೆದೋಜೀರಕ ರಸದಲ್ಲಿ ನಿರ್ನಾಳ ಗ್ರಂಥಿಗಳಾಗಿ ಅಂತ ಹೇಳಿ ನೋಡಿದಾಗ ಲ್ಯಾಂಗರ್ ಹ್ಯಾಂಡ್ಸ್ ಕಿರು ದ್ವೀಪಗಳು ಕಂಡು ಬರುತ್ತವೆ ಲ್ಯಾಂಗರ್ ಹ್ಯಾಂಡ್ಸ್ ಐಸ್ಲೇಟ್ಸ್ ಅಂತ ಹೇಳ್ತೀವಿ ಇಂಗ್ಲಿಷ್ ಅಲ್ಲಿ ಲ್ಯಾಂಗರ್ ಹ್ಯಾಂಡ್ಸ್ ಐಸ್ಲೇಟ್ಸ್ ಲ್ಯಾಂಗರ್ ಹ್ಯಾಂಡ್ಸ್ ಕಿರು ದ್ವೀಪಗಳು ಅಂತ ಹೇಳಿ ಕೊಡ್ತೀವಿ ಲ್ಯಾಂಗರ್ ಹ್ಯಾಂಡ್ಸ್ ಕಿರು ದೀಪಗಳು ಎಲ್ಲಿ ಕಂಡು ಬರುತ್ತವೆ ಅಂತ ಹೇಳಿ ಎಕ್ಸಾಮಿಗೆ ಪ್ರಶ್ನೆ ಬಂದದ ಲ್ಯಾಂಗರ್ ಹ್ಯಾಂಡ್ಸ್ ಕಿರು ದೀಪಗಳು ಎಲ್ಲಿ ಕಂಡು ಬರುತ್ತವೆ ಅಂತ ಹೇಳಿದಾಗ ಮೆದೋಜೀರಕ ಗ್ರಂಥಿಯಲ್ಲಿ ಕಂಡು ಬರ್ತಕ್ಕಂತ ಒಂದು ಐಸ್ಲೇಟ್ಸ್ ಅಂತ ಹೇಳ್ತಾ ಇದ್ದು ಲ್ಯಾಂಗರ್ ಹ್ಯಾಂಡ್ಸ್ ಅಂತಕ್ಕಂತ ವಿಜ್ಞಾನಿ ಇದ್ರ ಬಗ್ಗೆ ಮಾಹಿತಿ ಕೊಡ್ತಾ ಬರ್ತಾನೆ ಅದಕ್ಕಾಗಿ ಹೆಸರು ಲ್ಯಾಂಗರ್ ಹ್ಯಾಂಡ್ಸ್ ಐಸ್ಲೇಟ್ಸ್ ಅಂತ ಹೇಳ್ತೀವಿ ಈ ಒಂದು ಲ್ಯಾಂಗರ್ ಹ್ಯಾಂಡ್ಸ್ ಐಸ್ಲೇಟ್ಸ್ ಅಂತ ಹೇಳಿ ನೋಡಿದಾಗ ಇಲ್ಲಿ ಅಲ್ಪಕೋಶ ಆಮೇಲೆ ಬೀಟಾ ಕೋಶ ಆಮೇಲೆ ಡೆಲ್ಟಾ ಕೋಶ ಅಂತ ಹೇಳ್ತೇನೆ ಅಲ್ಪಕೋಶ ಬೀಟಾ ಕೋಶ ಮತ್ತು ಡೆಲ್ಟಾ ಸೆಲ್ ಅಂತ ಹೇಳ್ತೀವಿ ಡೆಲ್ಟಾ ಸೆಲ್ ಬೀಟಾ ಸೆಲ್ ಆಮೇಲೆ ಅಲ್ಪ ಸೆಲ್ ಈ ಒಂದು ಅಲ್ಪಕೋಶ ಅಂತ ಹೇಳಿ ನೋಡಿದಾಗ ಯಾವುದು ಬೀಟಾ ಕೋಶ ಯಾವುದು ಆಮೇಲೆ ಡೆಲ್ಟಾ ಸೆಲ್ ಯಾವುದು ಅಂತ ಹೇಳಿ ನೋಡಿದಾಗ ಹಾರ್ಮೋನ್ ಗ್ಲುಕೋಗಾನ್ ಹಾರ್ಮೋನ್ ಗ್ಲುಕೋಗಾನ್ ಇದು ಅಲ್ಪ ಶೆಲ್ ಅಂತ ಹೇಳ್ತೀವಿ ಹೆಸರು ಅದೇ ರೀತಿ ಬೀಟಾ ಶೆಲ್ ಅಂತ ಹೇಳಿ ನೋಡಿದಾಗ ಇನ್ಸುಲಿನ್ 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 ಡೆಲ್ಟಾ ಶೆಲ್ ಅಂತ ಹೇಳಿ ನೋಡಿದಾಗ ಸೊಮ್ಯಾಟೋ ಸ್ಟ್ಯಾಟಿನ್ ಸೊಮ್ಯಾಟೋ ಸ್ಟ್ಯಾಟಿನ್ ಸೊಮ್ಯಾಟೋ ಸ್ಟ್ಯಾಟಿನ್ ಡೆಲ್ಟಾ ಸೆಲ್ ಬೀಟಾ ಸೆಲ್ ಅಂದರೆ ಇನ್ಸುಲಿನ್ ಅಲ್ಪ ಶೆಲ್ ಅಂದರೆ ಯಾವುದು ಗ್ಲುಕೋಗಾನ್ ಅಂತ ಹೇಳುತ್ತಾ ಇದ್ದೀವಿ ಪ್ರಶ್ನೆ ಕೇಳ್ತಾನೆ ಇನ್ಸುಲಿನ್ ಅಂತಕ್ಕಂಥ ಒಂದು ಹಾರ್ಮೋನ್ ಯಾವ ಗ್ರಂಥಿಯಿಂದ ಬಿಡುಗಡೆಯಾಗುತ್ತದೆ ಅಂತ ಕೇಳಿದ್ರೆ ಮೆದೋಜೀರಕ ಗ್ರಂಥಿಯಿಂದ ಬಿಡುಗಡೆಯಾಗುತ್ತದೆ ಅಂತ ಹೇಳಿ ನೋಡ್ತೀವಿ ಇದು ಬೀಟಾ ಶೆಲ್ ಅಂತ ಹೇಳಿ ಕೊಡ್ತೀವಿ ಇನ್ಸುಲಿನ್ ಅನ್ನು ಅಲ್ಪ ಶೆಲ್ ಅಂತೇಳಿ ಬಂದಾಗ ಗ್ಲುಕೋಗಾನ್ ಇವೆಲ್ಲವೂ ಹಾರ್ಮೋನ್ಗಳು ಗ್ಲುಕೋಗಾನ್ ಇನ್ಸುಲಿನ್ ಮತ್ತು ಸೊಮ್ಯಾಟೋಸ್ಟ್ಯಾಟಿನ್ಗಳು ಎಲ್ಲವೂ ಏನಾಗಿವೆ ಹಾರ್ಮೋನ್ಗಳಾಗಿವೆ ಅಂತ ಹೇಳಿ ನೋಡ್ತಾ ಇದ್ದೀವಿ ಹಾರ್ಮೋನ್ಗಳು ಇವುಗಳನ್ನೇ ನಾವೇನಂತ ಹೇಳ್ತಾ ಇದ್ದೀವಿ ಲ್ಯಾಂಗರ್ ಹ್ಯಾಂಡ್ಸ್ ಐಸ್ಲೇಟ್ಸ್ ಅಂತೇಳಿ ಕರಿತೀವಿ ಇವುಗಳನ್ನೇ ಏನಂತೇಳಿ ಕರಿತೀವಿ ಲ್ಯಾಂಗರ್ ಹ್ಯಾಂಡ್ಸ್ ಐಸ್ಲೇಟ್ಸ್ ಅಂತೇಳಿ ನೋಡಿದ್ವಿ ಹಾಗಾದರೆ ಇನ್ಸುಲಿನ್ ಯಾವುದಕ್ಕೆ ಸಹಾಯಕವಾಗಿದೆ ಪ್ರಮುಖವಾಗಿ ಗ್ಲುಕೋಗಾನ್ ಯಾವುದಕ್ಕೆ ಸಹಾಯಕವಾಗಿದೆ ಅಂತೇಳಿ ಎಕ್ಸಾಮ್ ದೃಷ್ಟಿಯಿಂದ ಮಾಹಿತಿ ನೋಡ್ತಾ ಬರೋಣ ಇಂಪಾರ್ಟೆಂಟ್ ಆಗಿರತಕ್ಕಂಥ ಒಂದು ಮಾಹಿತಿ ಇನ್ಸುಲಿನ್ ಮತ್ತು ಗ್ಲುಕೋಗಾನ್ಗಳ ಬಗ್ಗೆ ಮಾಹಿತಿ ನೋಡಿ ಇಲ್ಲಿ ನೋಡ್ರಿ ಒಂದು ಪಾಯಿಂಟ್ ಏನಂತೇಳಿ ನೋಡಿದಾಗ ನಾವು ತಿಂದಿರತಕ್ಕಂಥ ಒಂದು ಆಹಾರ ನಾವು ತಿಂದಿರುವ ಆಹಾರ ರಕ್ತದಲ್ಲಿ ಯಾವ ರೂಪದಲ್ಲಿ ಇರುತ್ತದೆ ಅಂತೇಳಿ ನೋಡಿದಾಗ ನೋಡಿ ನಾವು ತಿಂದಿರತಕ್ಕಂಥ ಆಹಾರ ರಕ್ತದಲ್ಲಿ ಗ್ಲೂಕೋಸ್ ರೂಪದಲ್ಲಿರುತ್ತದೆ ಯಾವ ರೂಪದಲ್ಲಿರುತ್ತದೆ ಗ್ಲೂಕೋಸ್ ರೂಪದಲ್ಲಿರುತ್ತದೆ ಈ ಗ್ಲೂಕೋಸ್ ನಮ್ಮ ದೇಹಕ್ಕೆ ಎಷ್ಟು ಬೇಕೋ ಅಷ್ಟು ಎನರ್ಜಿಯನ್ನು ನೀಡುತ್ತದ ಗ್ಲೂಕೋಸ್ ಮಾನವನ ದೇಹಕ್ಕೆ ಶಕ್ತಿಯನ್ನು ನೀಡುತ್ತದೆ ಅಂತ ಹೇಳಿ ನೋಡ್ತೀವಿ ಅದಕ್ಕಾಗಿ ಗ್ಲೂಕೋಸನ್ನು ಮಾನವನ ಶಕ್ತಿಯ ಮೂಲ ಅಥವಾ ಮಾನವನ ಇಂಧನ ಅಂತೇಳಿ ಕರಿತೀವಿ ಗ್ಲೂಕೋಸ್ ನೋಡಿ ನಾವು ತಿಂದಿರತಕ್ಕಂಥ ಆಹಾರ ರಕ್ತದಲ್ಲಿ ಗ್ಲೂಕೋಸ್ ರೂಪದಲ್ಲಿರುತ್ತದೆ ಈ ಗ್ಲೂಕೋಸ್ ಮಾನವನ ದೇಹಕ್ಕೆ ಏನು ಕೊಡುತ್ತದೆ ಶಕ್ತಿಯನ್ನು ಒದಗಿಸುತ್ತದೆ ಇದು ಶಕ್ತಿಯನ್ನು ಒದಗಿಸಿಬಿಟ್ಟು ಹೆಚ್ಚಾದ ಗ್ಲೂಕೋಸ್ ಅಂತೇಳಿ ನೋಡಿದರೆ ಹೆಚ್ಚಾದ ಒಂದು ಗ್ಲೂಕೋಸ್ ಹೆಚ್ಚಾದ ಗ್ಲೂಕೋಸ್ ಇನ್ಸುಲಿನ್ ಅಂತಕ್ಕಂಥ ಒಂದು ಹಾರ್ಮೋನ್ನ ಸಹಾಯದಿಂದ ಇನ್ಸುಲಿನ್ ಎಂಬ ಹಾರ್ಮೋನ್ನ ಸಹಾಯದಿಂದ ಅದು ಏನಾಗಿ ಪರಿವರ್ತನೆಯಾಗುತ್ತದೆ ಗ್ಲೈಕೋಜನ್ ಆಗಿ ಪರಿವರ್ತನೆಯಾಗುತ್ತದೆ ಪಾಯಿಂಟ್ ಇಂಪಾರ್ಟೆಂಟ್ ಆಗ್ತದೆ ಸರಿಯಾಗಿ ಫಾಲೋ ಮಾಡ್ತಾ ಬರಬೇಕು
ನಾವು ತಿಂದಿರತಕ್ಕಂತ ಆಹಾರ ರಕ್ತದಲ್ಲಿ ಗ್ಲೂಕೋಸ್ ರೂಪದಲ್ಲಿ ಇರುತ್ತದೆ ಈ ಗ್ಲೂಕೋಸ್ ಮಾನವನ ದೇಹಕ್ಕೆ ಶಕ್ತಿಯನ್ನು ಕೊಟ್ಟು ಹೆಚ್ಚಾಗಿರತಕ್ಕಂತ ಒಂದು ಗ್ಲೂಕೋಸ್ ಇನ್ಸುಲಿನ್ ಸಹಾಯದಿಂದ ಏನಾಗಿ ಪರಿವರ್ತನೆಯಾಗುತ್ತದೆ ಗ್ಲೈಕೋಜನ್ ಆಗಿ ಪರಿವರ್ತನೆಯಾಗುತ್ತದೆ ಈ ಗ್ಲೈಕೋಜನ್ ಎಲ್ಲಿ ಸಂಗ್ರಹಣೆಯಾಗಿರುತ್ತದೆ ಹಾಗಾದ್ರೆ ಈ ಒಂದು ಗ್ಲೈಕೋಜನ್ ಎಲ್ಲಿ ಸಂಗ್ರಹಣೆಯಾಗಿರುತ್ತದೆ ಅಂತ ಹೇಳಿ ನೋಡಿದರೆ ಇದು ಲಿವರ್ ನಲ್ಲಿ ಸಂಗ್ರಹಣೆಯಾಗಿರುತ್ತದೆ ಲಿವರ್ ನಲ್ಲಿ ಸಂಗ್ರಹಣೆಯಾಗಿರುತ್ತದೆ ಈ ರೀತಿ ಗ್ಲೂಕೋಸ್ ಗ್ಲೈಕೋಜನ್ ಆಗುವುದನ್ನು ಏನೆಂದು ಕರೆಯುತ್ತೇವೆ ಗ್ಲೈಕೋಜೆನೆಸಿಸ್ ಅಂತ ಕರೀತೀವಿ ನಾವು ಇದನ್ನು ಗ್ಲೈಕೋಜೆನೆಸಿಸ್ ಗ್ಲೂಕೋಸ್ ಗ್ಲೈಕೋಜನ್ ಆಗುವುದನ್ನು ಏನೆಂದು ಕರೆಯುತ್ತಾರೆ ಗ್ಲೈಕೋಜೆನೆಸಿಸ್ ಅಂತ ಹೇಳಿ ಕರೀತಾ ಇದ್ದೀವಿ ಗ್ಲೂಕೋಸ್ ಯಾವ ಒಂದು ಹಾರ್ಮೋನ್ ಅಥವಾ ಯಾವ ಒಂದು ಪ್ರೋಟೀನ್ನ ಸಹಾಯದಿಂದ ಗ್ಲೈಕೋಜನ್ ಆಗಿದೆ ಅಂತ ಹೇಳಿ ಕೇಳಿದರೆ ಇನ್ಸುಲಿನ್ನ ಸಹಾಯದಿಂದ ಏನಾಗಿದೆ ಅದು ಗ್ಲೈಕೋಜನ್ ಆಗಿ ಪರಿವರ್ತನೆ ಆಗಿ ಎಲ್ಲಿ ಸಂಗ್ರಹಣೆಯಾಗಿದೆ ಲಿವರ್ನಲ್ಲಿ ಸಂಗ್ರಹಣೆಯಾಗಿದೆ ಈ ರೀತಿ ಗ್ಲೂಕೋಸ್ ಗ್ಲೈಕೋಜನ್ ಆಗುವುದನ್ನು ಗ್ಲೈಕೋಜೆನೆಸಿಸ್ ಅಂತ ಹೇಳಿ ಕರೆದೇವೆ ಹಾಗಾದರೆ ಕೆಲವೊಮ್ಮೆ ಏನಾಗ್ತದೆ ಅಂತ ಹೇಳಿ ನೋಡಿದಾಗ ನಾವು ತಿಂದಿರತಕ್ಕಂಥ ಒಂದು ಆಹಾರ ಅಂತ ಹೇಳೋದು ಈ ರೀತಿ ಎನರ್ಜಿ ಕೊಟ್ಟು ಹೆಚ್ಚಾಗಿರ್ತಕ್ಕಂಥ ಗ್ಲೂಕೋಸ್ ಗ್ಲೈಕೋಜನ್ ಆಗಿ ಸಂಗ್ರಹಣೆ ಆಯಿತು ಹಾಗಾದರೆ ನಾವು ಊಟ ಮಾಡದೇ ಇದ್ದಂಥ ಸಂದರ್ಭದಲ್ಲಿ ಇವಾಗ ನಾವು ಮಧ್ಯಾಹ್ನ ಊಟ ಮಾಡಿವಪ್ಪ ಮಧ್ಯಾಹ್ನ ಊಟ ಮಾಡಿವಿ ಅದು ಎನರ್ಜಿ ಕೊಟ್ಟಿತು ಹೆಚ್ಚಾಗಿರ್ತಕ್ಕಂಥ ಗ್ಲೂಕೋಸ್ ಗ್ಲೈಕೋಜನ್ ಆಗಿ ಲಿವರಲ್ಲಿ ಸಂಗ್ರಹಣೆ ಆಗಿತ್ತು ರಾತ್ರಿ ಊಟ ಮಾಡಲ್ಲ ನಾವು ಹೌದ್ರಿ ಓದೋ ಒಂದು ಮನಸ್ಥಿತಿಯಲ್ಲಿ ಹಂಗೆ ಊಟ ಮಾಡೋಂಗಿಲ್ಲ ನಾವು ರಾತ್ರಿ ಹೌದ್ರಿ ಸ್ಪರ್ಧಾರ್ಥಿಗಳು ಅಂತ ಹೇಳ್ತಾ ಇದ್ದೀವಿ ಪ್ರಮುಖವಾಗಿ ಕೆಲವೊಮ್ಮೆ ಊಟ ಮಾಡಿಲ್ಲ ಅಂತ ತಿಳ್ಕೊಳ್ಳೋಣ ರಾತ್ರಿ ಊಟ ಮಾಡಿಲ್ಲ ನಾವು ಹಾಗಾದರೆ ನಾವು ಬದುಕ್ತೀವಲ್ಲ ಸಾಯಲ್ಲ ನಾವೇನು ಒಂದಿನ ಊಟ ಬಿಟ್ಟರೆ ಒಂದು ಹೊತ್ತು ಊಟ ಬಿಟ್ಟರೆ ನಾವೇನು ಸಾಯಲ್ಲ ಆದರೂ ಕೂಡ ನಮಗೆ ಎನರ್ಜಿ ಬಂದಿರ್ತದೆ ಆ ಎನರ್ಜಿ ಎಲ್ಲಿಂದ ಬಂದಿರ್ತದಪ್ಪ ಅಂತೇಳಿ ನೋಡಿದಾಗ ನಾವು ಊಟ ಮಾಡದೇ ಇದ್ದಂತಹ ಸಂದರ್ಭದಲ್ಲಿ ನಾವು ಊಟ ಮಾಡದೇ ಇದ್ದಂತಹ ಸಂದರ್ಭದಲ್ಲಿ ಈ ಒಂದು ಲಿವರ್ನಲ್ಲಿರ್ತಕ್ಕಂತಹ ಲಿವರ್ನಲ್ಲಿರುವ ಗ್ಲೈಕೋಜನ್ ಗ್ಲುಕೋಗಾನ್ ಅಂತಕ್ಕಂಥ ಒಂದು ಹಾರ್ಮೋನ್ನ ಸಹಾಯದಿಂದ ಮತ್ತೆ ಏನಾಗಿ ಪರಿವರ್ತನೆಯಾಗುತ್ತದೆ ಗ್ಲೂಕೋಸ್ ಆಗಿ ಪರಿವರ್ತನೆಯಾಗುತ್ತದೆ ಪರಿವರ್ತನೆಯಾಗಿ ನಮ್ಮ ದೇಹಕ್ಕೆ ಏನು ಒದಗಿಸುತ್ತದೆ ಶಕ್ತಿಯನ್ನು ಒದಗಿಸುತ್ತದೆ ಅಂತ ಹೇಳ್ತೀವಿ ಐಡಿಯಾ ಬರ್ತಾ ಇದ್ರಿ ನೋಡ್ರಿ ನಾವು ತಿಂದಿರತಕ್ಕಂಥ ಒಂದು ಆಹಾರ ರಕ್ತದಲ್ಲಿ ಗ್ಲೂಕೋಸ್ ರೂಪದಲ್ಲಿರ್ತದೆ ಅದು ನಮ್ಮ ದೇಹಕ್ಕೆ ಶಕ್ತಿಯನ್ನು ಕೊಟ್ಟು ಹೆಚ್ಚಾಗಿರ್ತಕ್ಕಂಥ ಗ್ಲೂಕೋಸನ್ನು ಇನ್ಸುಲಿನ್ ಗ್ಲೈಕೋಜನ್ ಆಗಿ ಪರಿವರ್ತನೆ ಮಾಡಿ ಲಿವರ್ನಲ್ಲಿ ಸಂಗ್ರಹಿಸುತ್ತದೆ ಈ ರೀತಿ ಗ್ಲೂಕೋಸ್ ಗ್ಲೈಕೋಜನ್ ಆಗುವುದನ್ನು ಏನಂತೇಳಿ ಕರೆದೀವಿ ಗ್ಲೈಕೋಜೆನೆಸಿಸ್ ಅಂತೇಳಿ ಕರೆದೀವಿ ಇವಾಗ ನಾವು ಏನು ಮಾಡ್ತೀವಪ್ಪ ಅಂತ ನೋಡಿದಾಗ ಊಟ ಮಾಡದೇ ಇದ್ದಂಥ ಸಂದರ್ಭದಲ್ಲಿ ಲಿವರ್ನಲ್ಲಿ ಸಂಗ್ರಹಣೆ ಆಗಿರ್ತಕ್ಕಂಥ ಒಂದು ಗ್ಲೈಕೋಜನ್ ಗ್ಲುಕೋಗಾನ್ ಅಂತಕ್ಕಂಥ ಒಂದು ಹಾರ್ಮೋನ್ನ ಸಹಾಯದಿಂದ ಏನಾಗಿ ಪರಿವರ್ತನೆಯಾಗುತ್ತದೆ ಗ್ಲೂಕೋಸ್ ಆಗಿ ಪರಿವರ್ತನೆಯಾಗಿ ಮಾನವನ ದೇಹಕ್ಕೆ ಶಕ್ತಿಯನ್ನು ಒದಗಿಸುತ್ತದೆ ಹೀಗೆ ಗ್ಲೈಕೋಜನ್ ಇದ್ದಿದ್ದು ಗ್ಲೂಕೋಸ್ ಆಗುವುದನ್ನು ಏನೆಂದು ಕರೆಯುತ್ತಾರೆ ಅಂತೇಳಿ ನೋಡಿದಾಗ ಗ್ಲೈಕೋಜನ್ ಗ್ಲೂಕೋಸ್ ಆಗಿ ಪರಿವರ್ತನೆಯಾಗುವುದನ್ನು ಏನೆಂದು ಕರೆಯುತ್ತಾರೆ ಅಂತೇಳಿ ನೋಡಿದಾಗ ಇದನ್ನು ಗ್ಲೈಕೋಜೀನೋಲೈಸಿಸ್ ಅಂತ ಕರಿತೀವಿ ನಾವು ಗ್ಲೈಕೋಜೀನೋಲೈಸಿಸ್ ನೋಡಿ ಪ್ರಶ್ನೆ ಯಾವ ರೀತಿ ಕೇಳೋಣ ಅಂತ ಹೇಳಿದಾಗ ನೀವು ಈ ಒಂದು ಊಟ ಮಾಡದೇ ಇದ್ದಂಥ ಸಂದರ್ಭದಲ್ಲಿ ನಿಮ್ಮ ದೇಹಕ್ಕೆ ಗ್ಲೈಕೋಜನ್ ಗ್ಲೂಕೋಸ್ ಆಗಿ ಪರಿವರ್ತನೆಯಾಗಿ ಶಕ್ತಿ ಒದಗಿಸುವಂಥ ಒಂದು ವಿಧಾನವನ್ನು ಏನೆಂದು ಕರೆಯುತ್ತಾರೆ ಅಂತೇಳಿ ಪ್ರಶ್ನೆ ಕೇಳೋಣ ಎಕ್ಸಾಮಲ್ಲಿ ಹಾಗಾದರೆ ಸರಿಯಾದ ಉತ್ತರ ಏನು ಗ್ಲೈಕೋಜೀನೋಲೈಸಿಸ್ ಅಂತೇಳಿ ಕರಿತೀವಿ ಗ್ಲೈಕೋಜೀನೋಲೈಸಿಸ್ ಪ್ರಶ್ನೆ FDA 2021 ಪ್ರಶ್ನೆ ಇದು FDA 2021 ಎಕ್ಸಾಮ್ ನಡೆದಿದ್ದು ಫೆಬ್ರವರಿ 28 ಅಲ್ಲಿ ಪ್ರಶ್ನೆ ಬಂದದ ಗ್ಲೈಕೋಜೀನೋಲೈಸಿಸ್ ಅಂತ ಹೇಳ್ತೀನಿ ಗ್ಲೈಕೋಜೀನೋಲೈಸಿಸ್ ಈ ರೀತಿ ನಾವು ಊಟ ಮಾಡದೇ ಇದ್ದಂಥ ಸಂದರ್ಭದಲ್ಲಿ ಲಿವರ್ನಲ್ಲಿ ಸಂಗ್ರಹಣೆ ಆಗಿರ್ತಕ್ಕಂಥ ಒಂದು ಗ್ಲೈಕೋಜನ್ ಗ್ಲುಕೋಗಾನ್ ಅಂತಕ್ಕಂಥ ಒಂದು ಹಾರ್ಮೋನ ಸಹಾಯದಿಂದ ಗ್ಲೂಕೋಸ್ ಆಗಿ ನಮ್ಮ ದೇಹಕ್ಕೆ ಏನು ಒದಗಿಸುತ್ತದೆ ಶಕ್ತಿಯನ್ನು ಒದಗಿಸುತ್ತದೆ ಅಂತ ಹೇಳ್ತೀವಿ ಈ ರೀತಿ ಪ್ರೊಸೆಸ್ಸನ್ನು ಏನಂತೇಳಿ ಕರಿತೀವಿ ಗ್ಲೈಕೋಜೀನೋಲೈಸಿಸ್ ನೋಡ್ರಿ ಗ್ಲೂಕೋಸ್ ಗ್ಲೈಕೋಜನ್ ಆಗುವುದು ಗ್ಲೈಕೋಜೆನೆಸಿಸ್ ಅದೇ ಗ್ಲೈಕೋಜನ್ ಮತ್ತೆ ಗ್ಲೂಕೋಸ್ ಆಗುವುದನ್ನು ಏನಂತೇಳಿ ಕರಿತೀವಿ ಗ್ಲೈಕೋಜೀನೋಲೈಸಿಸ್ ಅಂತೇಳಿ ಕರಿತೀವಿ ಗ್ಲೈಕೋಜೀನೋಲೈಸಿಸ್ ಇಲ್ಲಿ ನೋಡ್ರಿ ಈ ಒಂದು ಇನ್ಸುಲಿನ್ ನೋಡಿದ್ವಿ ನಾವು ಸಾಮಾನ್ಯವಾಗಿ ಇನ್ಸುಲಿನ್ ಏನು ಕೆಲಸ ಮಾಡ್ತದಪ್ಪ ಅಂತೇಳಿ ನೋಡಿದಾಗ ಇದು ಗ್ಲೂಕೋಸನ್ನು ಗ್ಲೈಕೋಜನ್ ಆಗಿ ಪರಿವರ್ತನೆ ಮಾಡಿತು ಒಂದು ವೇಳೆ ಇನ್ಸುಲಿನ್ ಕಡಿಮೆ ಬಿಡುಗಡೆಯಾದರೆ ಏನಾಗ್ತದೆ ಅಂತೇಳಿ ನೋಡಿದಾಗ ಇನ್ಸುಲಿನ್ ಕಡಿಮೆ ಬಿಡುಗಡೆಯಾಗುವುದರಿಂದ ರಕ್ತದಲ್ಲಿ ಗ್ಲೂಕೋಸ್ನ ಪ್ರಮಾಣ ಏನಾಗುತ್ತದೆ ಹೆಚ್ಚಾಗುತ್ತದೆ ನೋಡ್ರಿ ರಕ್ತದಲ್ಲಿ ಹೆಚ್ಚಾಗಿರ್ತಕ್ಕಂಥ ಗ್ಲೂಕೋಸನ್ನು
ಇನ್ಸುಲಿನ್ ಅಂತಕಂತ ಒಂದು ಹಾರ್ಮೋನ್ ಗ್ಲೈಕೋಜನ್ ಆಗಿ ಪರಿವರ್ತನೆ ಮಾಡುತ್ತದೆ ಆದರೆ ಯಾವ ವ್ಯಕ್ತಿಗಳಲ್ಲಿ ಇನ್ಸುಲಿನ್ ಅಂತಕಂತ ಒಂದು ಹಾರ್ಮೋನ್ ಕಡಿಮೆ ಬಿಡುಗಡೆಯಾಗುತ್ತದೆಯೋ ಆಗ ರಕ್ತದಲ್ಲಿ ಇರತಕ್ಕಂತ ಹೆಚ್ಚಾಗಿರತಕ್ಕಂತ ಗ್ಲೂಕೋಸ್ ಏನಾಗಲ್ಲ ಗ್ಲೈಕೋಜನ್ ಆಗಿ ಪರಿವರ್ತನೆ ಆಗುವುದಿಲ್ಲ ಬದಲಿಗೆ ಆ ರಕ್ತದಲ್ಲಿನೇ ಗ್ಲೂಕೋಸ್ ಪ್ರಮಾಣ ಏನಾಗುತ್ತದೆ ಹೆಚ್ಚಾಗುತ್ತದೆ ಅಂತ ಹೇಳ್ತೀವಿ ಗ್ಲೂಕೋಸ್ ಪ್ರಮಾಣ ಏನಾಗುತ್ತದೆ ಹೆಚ್ಚಾಗುತ್ತದೆ ಇದನ್ನೇ ನಾವು ಏನು ಹೇಳ್ತೀವಪ್ಪ ಅಂತ ಹೇಳಿ ನೋಡಿದಾಗ ಬ್ಲಡ್ ಶುಗರ್ ಅಂತ ಕರೀತೀವಿ ब्लड शुगर अथवा इंत व्यक्ति इनसुलिन व्यक्ति कड़मे बिगड़ो बरतीरतक समस्या याद अंत नोड़े डयाबिटिक मधुमेह रोग अंत करते ना कन्नड़ मधुमेह रोग सक्करे कायले अंत हेळ्तीवि सक्करे कायले नोडि सक्करे कायले यावाग बर्तद अंत हेळिदाग इन्सुलिन अंतकंत ओंदु हार्मोन कडिमे बिडुगडेयादाग बरुवंत ओंदु समस्ये सक्करे कायले डयाबिटिक डिसीज अंत हेळ्तीवि मधुमेह रोग अंदरे इन्सुलिन एन् केलस माडुत्तप्प अंत हेळिदाग नावु तिंदिरतक्कंत ओंदु आहार आ रक्तदल्लि ग्लूकोस् रूपदल्लि इरुत्तदल्ल अदु एष्टु बेकष्टु एनर्जियन्नु कोट्टु हेच्चागिरतक्कंत ग्लूकोस् अन्न ग्लैकोजन् आगि परिवर्तने माडुत्तदे याव ओंदु प्रोटीन् अथवा हार्मोन् यावुदु इन्सुलिन् अंत हेळि कोडुत्तिदीवि आ इन्सुलिन बिडुगडे आगतक्कंत प्रमाण कड़म आयतंत्रे आव रक्तदल्लि ग्लूकोस् मट्ट एनागुत्तदे हेच्चागुत्तदे हेच्चादाग नावु बरुवंत ओंदु समस्ये यावुदु अंत हेळ्तीवि सक्करे कायिले अंत हेळ्तीवि ई ओंदु सक्करे कायिलेयन्नु होंदिरतक्कंत रोगिगळ रोगद लक्षणगळु एनु अंत हेळि नोडिदाग इवरिगे प्रमुखवागि अशक्तते उंटागुत्तदे प्रमुखवागि अशक्तते उंटागुत्तदे हसिवु ಬಾಯಾರಿಕೆ ಉಂಟಾಗುತ್ತದೆ ಪದೇ ಪದೇ ಬಾಯಾರಿಕೆ ಕಂಡುಬರುತ್ತದೆ ಪದೇ ಪದೇ ಹಸಿವು ಆಗುತ್ತದೆ ಅಂತ ಹೇಳ್ತೀವಿ ಅಶಕ್ತತೆ ಉಂಟಾಗುತ್ತದೆ ಅದೇ ರೀತಿ ಪದೇ ಪದೇ ಮೂತ್ರ ವಿಸರ್ಜನೆ ಕಂಡುಬರುತ್ತದೆ ಪದೇ ಪದೇ ಮೂತ್ರ ವಿಸರ್ಜನೆ ಕಂಡುಬರುತ್ತದೆ ಸಕ್ಕರೆ ಕಾಯಿಲೆಯನ್ನು ಹೊಂದಿರತಕ್ಕಂತ ರೋಗಿಗಳ ರೋಗದ ಲಕ್ಷಣ ಪದೇ ಪದೇ ಮೂತ್ರ ವಿಸರ್ಜನೆ ಅದೇ ರೀತಿ ಅಶಕ್ತತೆ ಕಂಡುಬರುತ್ತದೆ ಹಸಿವು ಮತ್ತು ಬಾಯಾರಿಕೆಗಳು ಕಂಡುಬರುತ್ತವೆ ಅಂತ ಹೇಳುತ್ತೀವಿ ಇಲ್ಲಿ ನೋಡಿ ಈ ಒಂದು ಯಾರು ಸಕ್ಕರೆ ಕಾಯಿಲೆಯನ್ನು ಹೊಂದಿರುತ್ತಾರೋ ಅಂತವರಿಗೆ ನಾವು ಏನು ಮಾಡಬೇಕು ಅಂತ ಹೇಳಿ ನೋಡಿದಾಗ ಸರಿಯಾದ ಸಮಯಕ್ಕೆ ನಾವು ಏನು ಮಾಡಬೇಕು ಆಹಾರವನ್ನು ನೀಡಬೇಕು ಸರಿಯಾದ ಸಮಯಕ್ಕೆ ಏನು ನೀಡಬೇಕು ಆಹಾರವನ್ನು ನೀಡಬೇಕು ಯಾಕೆ ಅಂತ ಕೇಳಿದಾಗ ಈಗ ಉದಾಹರಣೆಗೆ ಈಗ ಸಕ್ಕರೆ ಕಾಯಿಲೆ ಇಲ್ಲದೇ ಇರತಕ್ಕಂತ ವ್ಯಕ್ತಿಗಳಲ್ಲಿ ನೋಡೋಣ ಒಂದು ಸ್ವಲ್ಪ ಮಾಹಿತಿ ಅಂದ್ರೆ ನೋಡಿ ನಾವು ಸಕ್ಕರೆ ಕಾಯಿಲೆ ಇಲ್ಲದೇ ಇರತಕ್ಕಂತ ವ್ಯಕ್ತಿಗಳು ಅಂತ ಹೇಳಿದಾಗ ನಾವು ಊಟ ಮಾಡ್ತೀವಿ ಊಟ ಮಾಡಿದಾಗ ಆ ಒಂದು ಆಹಾರ ನಮಗೆ ಎನರ್ಜಿಯನ್ನು ಕೊಡ್ತದ ಗ್ಲೂಕೋಸ್ ರೂಪದಲ್ಲಿ ಎನರ್ಜಿ ಕೊಟ್ಟು ಹೆಚ್ಚಾಗಿರತಕ್ಕಂತ ಗ್ಲೂಕೋಸ್ ಗ್ಲೈಕೋಜನ್ ಆಗಿ ಪರಿವರ್ತನೆ ಆಗಿ ಲಿವರ್ ಅಲ್ಲಿ ಸಂಗ್ರಹಣೆ ಆಯಿತು ನಾವು ಯಾವಾಗ ಊಟ ಮಾಡಲ್ಲೋ ಒಂದು ಹೊತ್ತು ಊಟ ಮಾಡಲಿಲ್ಲ ಅಂತ ಹೇಳ್ಕೋರಿ ಯಾವಾಗ ಲಿವರ್ ಅಲ್ಲಿ ಇರತಕ್ಕಂತ ಗ್ಲೈಕೋಜನ್ ಮತ್ತೆ ಗ್ಲೂಕೋಸ್ ಆಗಿ ಮತ್ತೆ ದೇಹಕ್ಕೆ ಏನು ಕೊಡ್ತದೆ ಶಕ್ತಿಯನ್ನು ಕೊಡ್ತದ ಆದರೆ ಯಾವ ವ್ಯಕ್ತಿಗಳಲ್ಲಿ ಇನ್ಸುಲಿನ್ ಕಡಿಮೆ ಬಿಡುಗಡೆಯಾಗುತ್ತದೆಯೋ ಅವರು ತಿಂದ ಊಟ ಮಾಡಿದ ಮೇಲೆ ಹೌದ್ರಿ ಅವರು ಊಟ ಮಾಡಿದ ಮೇಲೆ ಅವರ ಒಂದು ರಕ್ತದಲ್ಲಿ ಗ್ಲೂಕೋಸ್ನ ಪ್ರಮಾಣ ಏನಾಗ್ತದ ಹೆಚ್ಚಾಗ್ತದ ಎನರ್ಜಿ ನೀಡಿಬಿಟ್ಟು ಆ ಗ್ಲೂಕೋಸ್ ಅವರಿಗೆ ಶಕ್ತಿಯನ್ನು ನೀಡಿಬಿಟ್ಟು ಹೆಚ್ಚಾಗಿರತಕ್ಕಂತ ಗ್ಲೂಕೋಸ್ ಗ್ಲೈಕೋಜನ್ ಆಗಬೇಕಾಗಿತ್ತು ಆಗಲಿಲ್ಲ ಯಾಕೆ ಅಂತ ಹೇಳಿದಾಗ ಅಲ್ಲಿ ಇನ್ಸುಲಿನ್ ಇಲ್ಲ ಅದಕ್ಕಾಗಿ ಗ್ಲೈಕೋಜನ್ ಆಗಿ ಪರಿವರ್ತನೆ ಆಗಲಿಲ್ಲ ಅದರ ಬದಲಿಗೆ ಏನಾಗ್ತದಪ್ಪ ಅಂತ ಹೇಳಿದಾಗ ಈ ಒಂದು ಗ್ಲೂಕೋಸ್ ಮೂತ್ರದ ರೂಪದಲ್ಲಿ ಮಾನವನ ದೇಹದಿಂದ ಏನಾಗುತ್ತದೆ ಹೊರ ಹೋಗುತ್ತದೆ ಮೂತ್ರದ ರೂಪದಲ್ಲಿ ಗ್ಲೂಕೋಸ್ ಹೊರಗಡೆ ಹೋಗುವುದರಿಂದ ಅವರಿಗೆ ಮತ್ತೆ ಶಕ್ತಿ ಬೇಕಾಯ್ತು ಅಂತ ತಿಳ್ಕೊರಿ ಮತ್ತೆ ಅವರಿಗೆ ನಾವು ಏನು ಕೊಡಬೇಕು ಊಟವನ್ನೇ ಕೊಡಬೇಕು ಆಹಾರವನ್ನೇ ನೀಡಬೇಕು ಐಡಿಯಾ ಬರ್ತದ್ರಿ ಅದಕ್ಕಾಗಿ ನೋಡ್ರಿ ಆತ್ಮೀಯ ಸ್ಪರ್ಧಾ ಮಿತ್ರರೇ ಇಲ್ಲಿ ಸಕ್ಕರೆ ಕಾಯಿಲೆ ಅಂತ ಹೇಳಿ ನೋಡಿದಾಗ ಅವರ ಮನೆಯಲ್ಲಿ ನಾವು ಯಾರಾದರೂ ಒಂದು ಡಯಾಬಿಟಿಕ್ ಡಿಸೀಸ್ ಇತ್ತು ಅಂತ ನೋಡಿದಾಗ ಅವರನ್ನು ಸರಿಯಾಗಿ ನೋಡ್ಕೊಳ್ತಾ ಬರಬೇಕು ನಾವು ಅವರಿಗೆ ಅವ್ರ ಟೈಮ್ ಟು ಟೈಮ್ ಏನು ಕೊಡಬೇಕು ಆಹಾರವನ್ನು ಕೊಡಬೇಕು ಸರಿಯಾಗಿರತಕ್ಕಂಥ ನೀರನ್ನು ಕುಡಿಸಬೇಕು ಸರಿಯಾಗಿ ಅದು ತಿಂಗಳ ಏನು ಮಾಡಬೇಕಪ್ಪ ಅಂತೇಳಿ ನೋಡಿದಾಗ ಒಂದು ತಿಂಗಳಿಗೆ ಒಂದೊಂದು ಸರಿ ಏನು ಮಾಡಬೇಕು ಆ ಸಕ್ಕರೆ ಪ್ರಮಾಣವನ್ನು ಏನು ಮಾಡಬೇಕು ಚೆಕ್ ಮಾಡಿಸ್ತಾ ಬರಬೇಕು ನಾವು ಸಾಮಾನ್ಯವಾಗಿ ಅಂತೇಳಿ ನೋಡಿದಾಗ ಈ ಒಂದು ರಕ್ತದಲ್ಲಿ ಗ್ಲೂಕೋಸ್ ಪ್ರಮಾಣ ಅಂತ ಹೇಳಿ ನೋಡಿದಾಗ 126 ಎಮ್ ಜಿ ಪರ್ ಡಿ ಎಲ್ ಅಂತ ಹೇಳ್ತೀವಿ ನಾವು ಇಷ್ಟಿರಬೇಕು ಇದು 126 ಎಮ್ ಜಿ ಪರ್ ಡಿ ಎಲ್ ಅಂತ ಹೇಳ್ತೀವಿ ಅಂದರೆ ಇದಕ್ಕಿಂತ ಕಡಿಮೆ ಇರ್ತಾ ಬರಬೇಕು ಅಂತ ಹೇಳ್ತೀವಿ ಇದಕ್ಕಿಂತ ಕಡಿಮೆ ಇತ್ತು ಅಂತ ತಿಳ್ಕೊರಿ ಅದನ್ನು ನಾವು ಸಕ್ಕರೆ ಕಾಯಿಲೆ ಅಂತೇಳಿ ಕನ್ಸಿಡರ್ ಮಾಡಲ್ಲ ಇದಕ್ಕಿಂತ ಜಾಸ್ತಿ ಆಯಿತು ಅಂತ ತಿಳ್ಕೊರಿ 126 ಎಮ್ ಜಿ ಪರ್ ಡಿ ಎಲ್ ಅಂತ ಹೇಳಿ ನೋಡ್ತೀವಿ ಡೇಟಾ ಬೇರೆ ಬೇರೆ ಇರ್ತದೆ ಸರಾಸರಿಯಾಗಿ ಗೊತ್ತಿರಲಿ 126 ಎಮ್ ಜಿ ಪರ್ ಡೆಸಿಲೀಟರ್ ಅಂತ ಹೇಳ್ತೀವಿ ನಾವು ಮಿಲಿಗ್ರಾಮ್ ಪರ್ ಡೆಸಿಲೀಟರ್ ಅಂತ ಹೇಳ್ತೀವಿ ಗೊತ್ತಿರಬೇಕು ಈ ರೀತಿ ರಕ್ತದಲ್ಲಿ ಸಕ್ಕರೆಯ ಪ್ರಮಾಣ ಅಥವಾ ಗ್ಲೂಕೋಸ್ನ ಪ್ರಮಾಣ 126 ಎಮ್ ಜಿ ಪರ್ ಡಿ ಎಲ್ ಬಂತು ಅಂತ ತಿಳ್ಕೊರಿ ಅಥವಾ ಇದಕ್ಕಿಂತ ಹೆಚ್ಚು ಬಂದಿತ್ತು ಅಂತ ತಿಳ್ಕೊರಿ ಅದು ರೋಗ ಏನು ಅಂತೇಳಿ ನೋಡಿದಾಗ ಸಕ್ಕರೆ ಕಾಯಿಲೆ ಅಂತ ಹೇಳ್ತೀವಿ ಮಧುಮೇಹ ರೋಗ ಅಂತ ಹೇಳ್ತೇವೆ ನಾವು
ಟೈಮ್ ಟು ಟೈಮ್ ನೀರು ಕೊಡಬೇಕು ಟೈಮ್ ಟೈಮ್ ಊಟ ಮಾಡಬೇಕು ಅವರು ನೀವು ಸರಿಯಾಗಿ ಅವರನ್ನ ಏನು ಮಾಡ್ತಾ ಬರಬೇಕು ನೋಡ್ತಾ ಬರಬೇಕು ಅಂತ ಹೇಳ್ತೀವಿ ಈ ರೀತಿ ಒಂದು ಸಕ್ಕರೆ ಕಾಯಿಲೆ ಇನ್ಸುಲಿನ್ ಪ್ರಮಾಣ ಕಡಿಮೆ ಬಿಡುಗಡೆ ಆಗೋದ್ರಿಂದ ಬರುವಂತ ಒಂದು ಸಮಸ್ಯೆ ಅಂತ ಹೇಳ್ತೀವಿ ನೆಕ್ಸ್ಟ್ ನೋಡಿ ಈ ಒಂದು ಇನ್ಸುಲಿನ್ ಅಂತಕಂತ ಒಂದು ಪ್ರೋಟೀನ್ ಅನ್ನು ಕಂಡುಹಿಡಿದ ವಿಜ್ಞಾನಿ ಯಾರು ಅಂತ ಹೇಳಿ ನೋಡಿದರೆ ಇನ್ಸುಲಿನ್ ಎಂಬ ಪ್ರೋಟೀನ್ ಅನ್ನು ಕಂಡುಹಿಡಿದ ವಿಜ್ಞಾನಿ ನೋಡಿ ಇದು ಪ್ರೋಟೀನ್ ಅಂತ ಹೇಳಿ ಯಾಕೆ ಕರೀತಾ ಇದ್ದೀವಿ ಕೆಮಿಕಲಿ ಹಾರ್ಮೋನ್ಸ್ ಆರ್ ಪ್ರೋಟೀನ್ಸ್ ಅಂತ ಹೇಳಿ ಸ್ಟಾರ್ಟಿಂಗ್ ಅಲ್ಲೇ ಹೇಳಿದೆ ನಾನು ಕೆಮಿಕಲಿ ಹಾರ್ಮೋನ್ಸ್ ಆರ್ ಪ್ರೋಟೀನ್ಸ್ ಅಂತ ಹೇಳಿದೀವಿ ಅದಕ್ಕಾಗಿ ಇನ್ಸುಲಿನ್ ಅಂತ ಹೇಳಿ ಪ್ರೋಟೀನ್ ಕರೀತಾ ಇದ್ದೀವಿ ಈ ಇನ್ಸುಲಿನ್ ಅನ್ನು ಕಂಡುಹಿಡಿದ ವಿಜ್ಞಾನಿ ಅಥವಾ ಪತ್ತೆ ಹಚ್ಚಿದ ವಿಜ್ಞಾನಿ ಯಾರು ಅಂತ ಹೇಳಿ ನೋಡಿದಾಗ ಫ್ರೆಡ್ರಿಕ್ ಬಾಂಟಿಂಗ್ ಇನ್ ದ ಇಯರ್ ಆಫ್ 1921 ಫ್ರೆಡ್ರಿಕ್ ಬಾಂಟಿಂಗ್ ಅಂತಕಂತ ವಿಜ್ಞಾನಿ ಇನ್ಸುಲಿನ್ ಅನ್ನು ಪತ್ತೆ ಹಚ್ಚಿರತಕ್ಕಂತ ಒಂದು ವಿಜ್ಞಾನಿ ಅಂತ ಹೇಳ್ತೀವಿ ಫ್ರೆಡ್ರಿಕ್ ಬಾಂಟಿಂಗ್ ಇನ್ ದ ಇಯರ್ ಆಫ್ 1921 ಹಾಗಾದರೆ ಅದೇ ರೀತಿ ಈ ಒಂದು ಇನ್ಸುಲಿನ್ ಅನ್ನು ಅನುಕ್ರಮಗೊಳಿಸಿದ ವಿಜ್ಞಾನಿ ಯಾರು ಅಂತೇಳಿ ನೋಡಿದರೆ ಇನ್ಸುಲಿನ್ ಅನ್ನು ಅನುಕ್ರಮಗೊಳಿಸಿದ ವಿಜ್ಞಾನಿ ಇನ್ಸುಲಿನ್ ಅನ್ನು ಅನುಕ್ರಮಗೊಳಿಸಿದ ವಿಜ್ಞಾನಿ ಯಾರು ಅಂತೇಳಿ ನೋಡಿದಾಗ ಫ್ರೆಡ್ರಿಕ್ ಸ್ಯಾಂಗರ್ಸ್ ಫ್ರೆಡ್ರಿಕ್ ಸ್ಯಾಂಗರ್ಸ್ ಅಂತ ಹೇಳ್ತೀವಿ ಇನ್ಸುಲಿನ್ ಅನ್ನು ಅನುಕ್ರಮಗೊಳಿಸಿದ ವಿಜ್ಞಾನಿ ಫ್ರೆಡ್ರಿಕ್ ಸ್ಯಾಂಗರ್ಸ್ ಇನ್ಸುಲಿನ್ ಕಂಡುಹಿಡಿದ ವಿಜ್ಞಾನಿ ಯಾರು ಫ್ರೆಡ್ರಿಕ್ ಬಾಂಟಿಂಗ್ ಅಂತ ಹೇಳ್ತೀವಿ ಈ ಪ್ರಶ್ನೆ ಕೇಳಿದ್ದ ಇನ್ಸುಲಿನ್ ಅನ್ನು ಅನುಕ್ರಮಗೊಳಿಸಿದ ವಿಜ್ಞಾನಿ ಯಾರು ಅಂತೇಳಿ ಪ್ರಶ್ನೆ ಬಂದಿತ್ತು ಎಲ್ಲಿ ಅಂತ ಕೇಳಿದ್ರೆ FDA 2021 ಪ್ರಶ್ನೆ ಇದು ಕೂಡ ನೋಡಿ ಈ ಒಂದು ಲೆಸನ್ ಇಂದ ಸುಮಾರು ಒಂದು 5 ಪ್ರಶ್ನೆಗಳು FDA 2021 ಕೇಳಲಾಗಿದೆ ಗೊತ್ತಿರಬೇಕು ಬಹಳಷ್ಟು ಇಂಪಾರ್ಟೆಂಟ್ ಆಗಿರತಕ್ಕಂತ ಒಂದು ಲೆಸನ್ ಆಗ್ತದೆ ಗ್ಲ್ಯಾಂಡ್ಸ್ ಅಂಡ್ ಹಾರ್ಮೋನ್ಸ್ ಅಂತ ಹೇಳ್ತೀವಿ ಆರ್ ಗ್ಲ್ಯಾಂಡುಲಾರ್ ಸಿಸ್ಟಮ್ ಅಂತ ಹೇಳಿ ನೋಡಿದೀವಿ ಇದೊಂದು ಬಹಳಷ್ಟು ಇಂಪಾರ್ಟೆಂಟ್ ಆಗಿರತಕ್ಕಂಥ ಕಾನ್ಸೆಪ್ಟ್ ಅದ ಸರಿಯಾಗಿ ಎಲ್ಲರೂ ನೆನಪಿಟ್ಕೊಳ್ತಾ ಬರ್ರಿ ಇನ್ಸುಲಿನ್ ಅನ್ನು ಕಂಡುಹಿಡಿದ ವಿಜ್ಞಾನಿ ಫ್ರೆಡ್ರಿಕ್ ಬಾಂಟಿಂಗ್ ಅದೇ ರೀತಿ ಇನ್ಸುಲಿನ್ ಅನುಕ್ರಮಗೊಳಿಸಿದ ವಿಜ್ಞಾನಿ ಯಾರು ಅಂತ ಕೇಳಿದ್ರೆ ಫ್ರೆಡ್ರಿಕ್ ಸ್ಯಾಂಗರ್ಸ್ ಅಂತ ಹೇಳ್ತೀವಿ ಫ್ರೆಡ್ರಿಕ್ ಸ್ಯಾಂಗರ್ಸ್ ಇಷ್ಟೆಲ್ಲ ಈ ರೀತಿ ನಾವು ಗ್ರಂಥಿಗಳ ಬಗ್ಗೆ ಮಾಹಿತಿಯನ್ನು ನೋಡ್ತಾ ಬಂದೀವಿ ನೋಡ್ರಿ ನಾಳ ಗ್ರಂಥಿಗಳು ನಿರ್ನಾಳ ಗ್ರಂಥಿಗಳು ಮಿಶ್ರ ಗ್ರಂಥಿಗಳು ಇಲ್ಲಿ ನಿರ್ನಾಳ ಗ್ರಂಥಿಗಳಾಗಿ ಯಾವುದು ಪ್ಯಾಂಕ್ರಿಯಾಟಿಕ್ ಗ್ಲ್ಯಾಂಡ್ ಈ ರೀತಿ ಗ್ಲುಕೋಗಾನ್ ಮತ್ತು ಇನ್ಸುಲಿನ್ ಅಂತಕ್ಕಂಥ ಒಂದು ಹಾರ್ಮೋನ್ಗಳನ್ನು ನೋಡಿದ್ದೀವಿ ಅದೇ ರೀತಿ ಇಲ್ಲೊಂದು ಪಾಯಿಂಟನ್ನು ಬರೆದಿದ್ದೆ ನಾನು ಏನಂತೇಳಿ ನೋಡಿದಾಗ ಪ್ಯಾಂಕ್ರಿಯಾಟಿಕ್ ಗ್ಲ್ಯಾಂಡ್ ಅಂತೇಳಿ ನೋಡಿದರೆ ಪ್ಯಾಂಕ್ರಿಯಾಟಿಕ್ ಗ್ಲ್ಯಾಂಡ್ ಲ್ಯಾಂಗರ್ಹ್ಯಾನ್ಸ್ ಐಸೋಲೇಟ್ಸ್ ಅಂತೇಳಿ ನೋಡಿದಾಗ ಅಲ್ಪಾ ಸೆಲ್ ಅದೇ ರೀತಿ ಬೀಟಾ ಸೆಲ್ ಅಂತೇಳಿ ನೋಡಿದೀವಿ ಬೀಟಾ ಸೆಲ್ ಅಲ್ಪಾ ಸೆಲ್ ಆಮೇಲೆ ಡೆಲ್ಟಾ ಸೆಲ್ ಅಂತೇಳಿ ಕೂಡ ಒಂದು ಪಾಯಿಂಟನ್ನು ಅಬ್ಸರ್ವ್ ಮಾಡ್ತಾ ಬರ್ತಾ ಇದ್ದೀವಿ ಡೆಲ್ಟಾ ಸೆಲ್ ಇದು ಸೊಮ್ಯಾಟೋಸ್ಟ್ಯಾಟಿನ್ ಒಂದು ಹಾರ್ಮೋನ್ ಅಂತ ಹೇಳ್ತೀವಿ ನಾವು ಡೆಲ್ಟಾ ಸೆಲ್ಗಿರ್ತಕ್ಕಂಥ ಒಂದು ಹೆಸರು ಏನಂತ ಹೇಳಿದಾಗ ಸೊಮ್ಯಾಟೋಸ್ಟ್ಯಾಟಿನ್ ಹಾರ್ಮೋನ್ ಅಂತ ಹೇಳ್ತಾ ಇದ್ದೀವಿ ಈ ಒಂದು ಸೊಮ್ಯಾಟೋಸ್ಟ್ಯಾಟಿನ್ ಹಾರ್ಮೋನ್ ಏನನ್ನು ಕಂಟ್ರೋಲ್ ಮಾಡ್ತದಪ್ಪ ಅಂತ ಹೇಳಿದಾಗ ಗ್ಲುಕೋಗಾನ್ ಮತ್ತು ಇನ್ಸುಲಿನ್ ಅಂತಕ್ಕಂಥ ಒಂದು ಹಾರ್ಮೋನ್ಗಳನ್ನು ಏನು ಮಾಡ್ತದೆ ಕಂಟ್ರೋಲ್ ಮಾಡುತ್ತಾ ಬರುತ್ತದೆ ಅಂತ ಹೇಳ್ತೀವಿ ಲ್ಯಾಂಗರ್ಹ್ಯಾನ್ಸ್ ಗ್ಲುಕೋಗಾನ್ ಮತ್ತು ಇನ್ಸುಲಿನ್ ಅಂತಕ್ಕಂಥ ಒಂದು ಹಾರ್ಮೋನ್ಗಳನ್ನು ನಿಯಂತ್ರಣ ಮಾಡ್ತಾ ಬರ್ತದೆ ಯಾವುದು ಸೊಮ್ಯಾಟೋಸ್ಟ್ಯಾಟಿನ್ ಹಾರ್ಮೋನ್ ಸೊಮ್ಯಾಟೋಸ್ಟ್ಯಾಟಿನ್ ಹಾರ್ಮೋನ್ ಯಾವ ಗ್ರಂಥಿಯಿಂದ ಬಿಡುಗಡೆಯಾಗುತ್ತದೆ ಪ್ಯಾಂಕ್ರಿಯಾಟಿಕ್ ಗ್ಲ್ಯಾಂಡಿಂದ ಬಿಡುಗಡೆಯಾಗುತ್ತದೆ ಅಂತ ಹೇಳಿ ನೋಡ್ತೀವಿ ಇಷ್ಟು ಈ ಒಂದು ಮೆದೋಜೀರಕ ಗ್ರಂಥಿ ನಿರ್ನಾಳ ಗ್ರಂಥಿಯಾಗಿ ವರ್ಕ್ ಮಾಡ್ತಿದ್ದು ಯಾವ ಗ್ರಂಥಿಯಾಗಿ ನಿರ್ನಾಳ ಗ್ರಂಥಿಯಾಗಿ ಅಂತ ಹೇಳಿ ನೋಡಿದ್ದೀವಿ ಹಾಗಾದರೆ ನಾಳ ಗ್ರಂಥಿಯಾಗಿ ಏನು ವರ್ಕ್ ಮಾಡ್ತದೆ ಅಂತ ಹೇಳಿ ನೋಡಿದಾಗ ಇದು ನಾಳ ಗ್ರಂಥಿಯಾಗಿ ನೋಡಿರಿ ಇಲ್ಲೇ ಒಂದು ಸ್ವಲ್ಪ ನಿಮಗೆ ಮಾಹಿತಿ ಕೊಡ್ತಾ ಬರ್ತೇನೆ ಇದ್ರ ಬಗ್ಗೆ ನೀವು ನಾಳ ಗ್ರಂಥಿ ಅಂತ ಹೇಳಿ ನೋಡಿದಾಗ ಇಲ್ಲ ಒಂದು ಡೈಜೆಸ್ಟಿವ್ ಸಿಸ್ಟಮ್ ಅಂತೇಳಿ ಬರ್ತದೆ ಜೀರ್ಣಕ್ರಿಯೆ ಅಲ್ಲಿ ಬಂದಾಗ ಸಂಪೂರ್ಣವಾದ ಮಾಹಿತಿ ಕೊಡ್ತೀನಿ ಇದು ಬಿಡುಗಡೆ ಮಾಡ್ತಕ್ಕಂಥ ಒಂದು ಎಂಜೈಮ್ಸ್ ಯಾವುವು ಅಂತ ಹೇಳಿ ನೋಡಿದಾಗ ಒಂದು ಲೀಪೇಜ್ ಅಂತ ಹೇಳಿ ನೋಡ್ತೀವಿ ಲೀಪೇಜ್ ಅಂತ ಹೇಳಿ ನೋಡ್ತೀವಿ ಟ್ರಿಪ್ಸಿನ್ ಕೀಮೋಟ್ರಿಪ್ಸಿನ್ ಈ ರೀತಿ ಹಾರ್ಮೋನ್ಗಳನ್ನು ಈ ಒಂದು ನೋಡಿ ಮೆದೋಜೀರಕ ಗ್ರಂಥಿ ಅಂತ ಹೇಳಿದಾಗ ಹಾರ್ಮೋನ್ಗಳು ಗ್ಲುಕೋಗಾನ್ ಇನ್ಸುಲಿನ್ ಸೊಮ್ಯಾಟೋಸ್ಟ್ಯಾಟಿನ್ ಅಂತ ಹೇಳಿ ನೋಡ್ತೀವಿ ಎಂಜೈಮ್ಸ್ ಅಂತೇಳಿ ಬಂದಾಗ ಲೀಫೇಸ್ ಟ್ರಿಪ್ಸಿನ್ ಕೀಮೋಟ್ರಿಪ್ಸಿನ್ ಅಂತೇಳಿ ನೋಡ್ತೀವಿ ಅದೇ ರೀತಿ ಈ ಒಂದು ಕೆಲಸ ಏನು ಮಾಡ್ತಾವಪ್ಪ ಎಂಜೈಮ್ಸ್ ಅಂತೇಳಿ ನೋಡಿದಾಗ ಇವುಗಳು ಏನು ಮಾಡ್ತಾವೆ ಅಂದರೆ ನಮ್ಮ ಆಹಾರದಲ್ಲಿರ್ತಕ್ಕಂಥ ಕಾರ್ಬೋಹೈಡ್ರೇಟ್ಗಳನ್ನು ಲಿಫಿಡ್ಗಳನ್ನು ಹೌದ್ರಿ ಆಮೇಲೆ
ಪ್ರೋಟೀನ್ ಗಳನ್ನು ಏನು ಮಾಡ್ತಾವಪ್ಪ ಅಂತ ಹೇಳಿದಾಗ ಸಿಂಥೆಸಿಸ್ ಮಾಡುತ್ತವೆ ಅಂತ ಹೇಳಿಬಿಡ್ತೀವಿ. ಈ ರೀತಿ ಒಂದು ಇದರ ಬಗ್ಗೆ ಮಾಹಿತಿಯನ್ನು ನಾನು ಈ ಒಂದು ಜೀರ್ಣಕ್ರಿಯೆ ಟಾಪಿಕ್ ಅಲ್ಲಿ ಡಿಸ್ಕಷನ್ ಮಾಡ್ತಾ ಬರ್ತೀನಿ. ಐಡಿಯಾ ಇರಬೇಕು ಈ ರೀತಿ ಒಂದು ಮೆದೋಜೀರಕ ಗ್ರಂಥಿ ನಾಳ ಗ್ರಂಥಿಯಾಗಿ ಮತ್ತು ನಿರ್ನಾಳ ಗ್ರಂಥಿಯಾಗಿ ಏನು ಮಾಡುತ್ತದೆ ಕಾರ್ಯವನ್ನು ನಿರ್ವಹಿಸುತ್ತದೆ ಅಂತ ಹೇಳ್ತೀವಿ. ಪ್ರಮುಖವಾಗಿ ಇಲ್ಲಿ ಇನ್ಸುಲಿನ್ ಬಗ್ಗೆ ಮಾಹಿತಿ ಗೊತ್ತಿರಬೇಕು, ನೆನಪಿಟ್ಕೋರಿ. ಇನ್ಸುಲಿನ್ ಒಂದು ಎಂಥ ಪ್ರೋಟೀನ್ ಅಂತ ಇನ್ಸುಲಿನ್ ಅಂತೇಳಿ ನೋಡಿದಾಗ ಇದೊಂದು ಏನಾಗಿದೆ ಅಂತ ಕೇಳಿದ್ರೆ ಪ್ರೋಟೀನ್ ಅಂತ ಹೇಳ್ತೀವಿ ನಾವು. ಅವರು ಪ್ರೋಟೀನ್ ಆಗಿದೆ, ಇದೊಂದು ಪ್ರೋಟೀನ್ ಹಾರ್ಮೋನ್ ಅಂತ ಗೊತ್ತಿರಬೇಕು ನಮಗೆ. ಪ್ರೋಟೀನ್ ಹಾರ್ಮೋನ್ ಇನ್ಸುಲಿನ್ ಅಂತಕ್ಕಂಥದ್ದು ಒಂದು ಪ್ರೋಟೀನ್ ಹಾರ್ಮೋನ್ ಆಗಿದೆ. ಇಷ್ಟು ಈ ಒಂದು ಪ್ಯಾಂಕ್ರಿಯಾಟಿಕ್ ಗ್ಲ್ಯಾಂಡ್ ಮೆದೋಜೀರಕ ಗ್ರಂಥಿಗೆ ಸಂಬಂಧಪಟ್ಟ ಒಂದು ಮಾಹಿತಿ ಅಂತ ಹೇಳಿದ್ವಿ. ಇಲ್ಲಿಗೆ ಈ ಒಂದು ಗ್ರಂಥಿಗಳು ಮತ್ತು ಈ ಒಂದು ಗ್ರಂಥಿಗಳ ವ್ಯವಸ್ಥೆಗಳ ಬಗ್ಗೆ ಒಂದು ಲೆಸನ್ ಕಂಪ್ಲೀಟ್ ಆಗ್ತಾ ಬಂತು. ಒಂದು ಲಾಸ್ಟ್ ಪಾಯಿಂಟ್ ಗೊತ್ತಿರಬೇಕು ನೋಡಿ, ಇಷ್ಟೆಲ್ಲ ನಾವು ಗ್ರಂಥಿಗಳ ಬಗ್ಗೆ ಕಲ್ತೀವಿ, ಇಷ್ಟೆಲ್ಲ ಸ್ಟಡಿ ಮಾಡಿದ್ದೀವಿ. ಇಲ್ಲಿ ಪ್ರಮುಖವಾಗಿ ಈ ಒಂದು ಹಾರ್ಮೋನ್ಗಳು ಆಮೇಲೆ ಹಾರ್ಮೋನ್ಗಳ ಒಂದು ಸ್ವಭಾವ ಹಾರ್ಮೋನ್ಗಳು ಮತ್ತು ನಿರ್ನಾಳ ಗ್ರಂಥಿಗಳ ಬಗ್ಗೆ ಅಧ್ಯಯನ ಮಾಡುವುದನ್ನು ಏನೆಂದು ಕರೆಯುತ್ತಾರೆ ಅಂತ ಹೇಳಿ ನೋಡಿದಾಗ ಹಾರ್ಮೋನ್ಗಳ ಸ್ವಭಾವ ಮತ್ತು ನಿರ್ನಾಳ ಗ್ರಂಥಿಗಳ ಬಗ್ಗೆ ಅಧ್ಯಯನ ಮಾಡುವುದನ್ನು ಯಾವ ಲಾಜಿ ಎನ್ನುವರು ಅಂತ ಕೇಳಿದರೆ ಯಾವ ಶಾಸ್ತ್ರ ಎನ್ನುತ್ತಾರೆ ಅಂತ ಹೇಳಿ ನೋಡಿದಾಗ ಇಂಪಾರ್ಟೆಂಟ್ ಆಗ್ತದೆ, ಎಂಡೋಕ್ರೈನಾಲಜಿ ಅಂತ ಕರಿತೀವಿ ನಾವು. ಎಂಡೋಕ್ರೈನಾಲಜಿ ಹಾರ್ಮೋನ್ಗಳ ಸ್ವಭಾವ, ಹಾರ್ಮೋನ್ಗಳ ಉತ್ಪತ್ತಿಯಾಗುವಿಕೆ ಮತ್ತು ನಿರ್ನಾಳ ಗ್ರಂಥಿಗಳು ಅಂತ ಹೇಳುತ್ತಿದ್ದೀವಿ. ನಿರ್ನಾಳ ಗ್ರಂಥಿಗಳ ಬಗ್ಗೆ ಸ್ಟಡಿ ಮಾಡುವುದನ್ನು ಯಾವ ಲಾಜಿ ಎನ್ನುವರು, ಎಂಡೋಕ್ರೈನಾಲಜಿ ಎನ್ನುವರು ಅಂತ ಹೇಳುತ್ತೇವೆ. ಇದು PSI 2020 ಪ್ರಶ್ನೆ, ಇದು PSI ಪ್ರಶ್ನೆ ಗೊತ್ತಿರಬೇಕು. ಎಂಡೋಕ್ರೈನಾಲಜಿ ಅಂತೇಳಿ ಕರಿತೀವಿ ನಾವು ಹಾರ್ಮೋನ್ಗಳ ಸ್ವಭಾವ, ಹಾರ್ಮೋನ್ಗಳ ಉತ್ಪತ್ತಿಯಾಗುವಿಕೆ ಆಮೇಲೆ ಈ ಒಂದು ನಿರ್ನಾಳ ಗ್ರಂಥಿಗಳ ಬಗ್ಗೆ ಅಧ್ಯಯನ ಮಾಡುವುದನ್ನೇ ಯಾವ ಲಾಜಿ ಎನ್ನುವರು, ಎಂಡೋಕ್ರೈನಾಲಜಿ ಅಂತೇಳಿ ಕರಿತೀವಿ, ನೆನಪಿಟ್ಕೋರಿ. ಇಷ್ಟು ಈ ಒಂದು ಹಾರ್ಮೋನ್ಗಳ ಬಗ್ಗೆ ಒಂದು ಮಾಹಿತಿ ಸರಿಯಾಗಿ ನೆನಪಿಟ್ಕೋರಿ. ನೋಡಿರಿ ಆತ್ಮೀಯ ಸ್ಪರ್ಧಾ ಮಿತ್ರರೇ, ಕರ್ನಾಟಕದ ಸ್ಪರ್ಧಾ ಮಿತ್ರರೇ, ಯಾರಿಗಾದರೂ ಆಫ್ಲೈನ್ ತರಗತಿಗಳಿಗೆ ಹೋಗಬೇಕು ಅನಿಸಿದರೆ ವಿಶ್ವದರ್ಶನ ಕರಿಯರ್ ಅಕಾಡೆಮಿ ಧಾರವಾಡದಲ್ಲಿ ಬ್ಯಾಚಸ್ಗಳು ಸ್ಟಾರ್ಟ್ ಆಗ್ತಾ ಇದ್ದಾವೆ, ಗೊತ್ತಿರಲಿ. ಇವತ್ತು ಪ್ರಮುಖವಾಗಿ GPSTR ಅಂತ ಹೇಳಿ ನೋಡ್ತೀವಿ ನಾವು. GPSTR 6-8 ಇದು, 6-8 ಟೀಚರ್ ಪೋಸ್ಟ್ ಅಂತ ಹೇಳ್ತೀವಿ. 15,000 ಕಾಲ್ಫರಮ್ ಆಗಿದೆ. ಇವತ್ತು 4 ಗಂಟೆಯಿಂದ 6 ಗಂಟೆವರೆಗೆ 4-6 ಒಂದು ನಿಮ್ಗೆ ಡೆಮೋ ಕ್ಲಾಸಸ್ ಇರ್ತದೆ. ಎಲ್ಲಿ ಅಂತ ಹೇಳಿದಾಗ ಆಫ್ಲೈನ್ ಕ್ಲಾಸಸ್ ವಿಶ್ವದರ್ಶನ ಕರಿಯರ್ ಅಕಾಡೆಮಿ ಧಾರವಾಡದಲ್ಲಿ 4 ಗಂಟೆಯಿಂದ ಸಾಯಂಕಾಲ 4 ಗಂಟೆಯಿಂದ 6 ಗಂಟೆವರೆಗೆ ಮ್ಯಾಥಮೆಟಿಕ್ಸ್ ಕ್ಲಾಸ್ ಇರ್ತದೆ. ಯಾರು ಈ ಒಂದು ಎಕ್ಸಾಮನ್ನು ಬರಿತಾ ಇದ್ರು, GPSTR ಎಕ್ಸಾಮ್ May 20-21 ಎಕ್ಸಾಮ್ ಅದ, ಆ ಎಕ್ಸಾಮನ್ನು ಯಾರು ಬರಿತಾ ಇದ್ರು ಅವರು ಡೆಮೋ ಕ್ಲಾಸ್ ಅದ, ಫ್ರೀ ಡೆಮೋ ಕ್ಲಾಸ್ ಇರ್ತದೆ. ಇಂಟ್ರೆಸ್ಟ್ ಇದ್ದವರು 4-6 ಕ್ಲಾಸಿಗೆ ಜಾಯ್ನ್ ಆಗ್ರಿ. ಅದೇ ರೀತಿ ಈ ಒಂದು ವಿಶ್ವದರ್ಶನ ಕರಿಯರ್ ಅಕಾಡೆಮಿ ಧಾರವಾಡದಲ್ಲಿ ಪೊಲೀಸ್ ಬ್ಯಾಚಸ್ಸನ್ನು ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಇಂಟ್ರೆಸ್ಟ್ ಇದ್ದವರು ಕಾಂಟ್ಯಾಕ್ಟ್ ಮಾಡ್ಬೋದು ವಿಶ್ವದರ್ಶನ ಕರಿಯರ್ ಅಕಾಡೆಮಿ ಧಾರವಾಡ ಪೊಲೀಸ್ ಬ್ಯಾಚಸ್. ಓನ್ಲಿ PC ಬ್ಯಾಚ್ ಅಂತೇಳಿ ಮಾಡ್ತಾ ಇದ್ದಾರೆ, ಅದಕ್ಕಾಗಿ ನೀವು ಇನ್ಫಾರ್ಮೇಷನನ್ನು ತೆಗೆದುಕೊಡ್ರಿ. ಇಷ್ಟು ಈ ಒಂದು ನಾವು ಮಾಹಿತಿಯನ್ನು ನೋಡಿದ್ದೀವಿ. ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಾವು ಈ ಒಂದು ಗ್ರಂಥಿಗಳ ವ್ಯವಸ್ಥೆ ಅಂತೇಳಿ ಕಂಪ್ಲೀಟ್ ಆಯಿತು, ಗ್ರಂಥಿಗಳ ವ್ಯವಸ್ಥೆ ಆಮೇಲೆ ಬ್ಲಡ್ ಸರ್ಕ್ಯುಲೇಷನ್ ಸಿಸ್ಟಮ್ ಕಂಪ್ಲೀಟ್ ಆಯಿತು, ಅದೇ ರೀತಿ ಬೋನ್ಸ್ ಆ ಸಿಸ್ಟಮ್ ಕೂಡ ಕಂಪ್ಲೀಟ್ ಆಗಿದೆ. ನೆಕ್ಸ್ಟ್ ಇಂಪಾರ್ಟೆಂಟ್ ಯಾವುದಂತ ಹೇಳಿ ನೋಡಿದಾಗ ಎಕ್ಸ್ಕ್ರೀಟರಿ ಸಿಸ್ಟಮ್ ಅಂತ ಹೇಳ್ತೀವಿ ನಾವು. ಎಕ್ಸ್ಕ್ರೀಟರಿ ಸಿಸ್ಟಮ್ ವಿಸರ್ಜನಾ ಕ್ರಿಯೆ No. 4 ಎಕ್ಸ್ಕ್ರೀಟರಿ ಸಿಸ್ಟಮ್ ವಿಸರ್ಜನಾ ಕ್ರಿಯೆ ಅಂತ ಹೇಳ್ತೀವಿ ನಾವು. ಏನು ವಿಸರ್ಜನ ಕ್ರಿಯೆ ಅಂತ ಹೇಳಿ ನೋಡಿದಾಗ ಮಾನವನ ದೇಹದಲ್ಲಿ ನಡೆದ ಜೈವಿಕ ಕ್ರಿಯೆಗಳಿಂದ ಉತ್ಪತ್ತಿಯಾದ ಅನುಪಯುಕ್ತ ವಸ್ತುಗಳನ್ನು ಅಥವಾ ಕಶ್ಮಲಗಳನ್ನು ದೇಹದಿಂದ ಹೊರಹಾಕುವುದನ್ನೇ ಏನೆಂದು ಕರೆಯುತ್ತಾರೆ, ವಿಸರ್ಜನೆ ಕ್ರಿಯೆ ಅಂತೇಳಿ ಕರಿತೀವಿ ನಾವು. ಪಾಯಿಂಟ್ ಗೊತ್ತಾಗ್ತದ್ರಿ, ಮಾನವನ ದೇಹದಲ್ಲಿ ಜೈವಿಕ ಕ್ರಿಯೆಗಳಿಂದ ಉತ್ಪತ್ತಿಯಾಗಿರ್ತಕ್ಕಂತಹ ಒಂದು ಅನುಪಯುಕ್ತ ವಸ್ತುಗಳನ್ನು
ಅಥವಾ ಕಶ್ಮಲಗಳನ್ನು ದೇಹದಿಂದ ಹೊರಹಾಕುವುದನ್ನೇ ಏನೆಂದು ಕರೀತಾರೆ ವಿಸರ್ಜನೆ ಅಂತೇಳಿ ಕರೀತಾ ಇದ್ದೀವಿ ವಿಸರ್ಜನೆ ಅಂತೇಳಿ ಕರೀತೀವಿ ಎಕ್ಸ್ಕ್ರಿಷನ್ ಇಸ್ ದ ಎಲಿಮಿನೇಷನ್ ಆಫ್ ಯೂಸ್ಲೆಸ್ ಸಬ್ಸ್ಟನ್ಸಸ್ ಆರ್ ಇಂಪ್ಯೂರಿಟೀಸ್ ಪ್ರೊಡ್ಯೂಸ್ಡ್ ಬೈ ಬಯಾಲಜಿಕಲ್ ಆಕ್ಟಿವಿಟೀಸ್ ಇನ್ ದ ಹ್ಯೂಮನ್ ಬಾಡಿ ಎಲಿಮಿನೇಷನ್ ಆಫ್ ಯೂಸ್ಲೆಸ್ ಸಬ್ಸ್ಟನ್ಸ್ ಅಂತ ಹೇಳ್ತೀನಿ ಎಲಿಮಿನೇಷನ್ ಆಫ್ ಯೂಸ್ಲೆಸ್ ಸಬ್ಸ್ಟನ್ಸ್ ಫ್ರಮ್ ದ ಹ್ಯೂಮನ್ ಬಾಡಿ ಅಂತ ಹೇಳ್ತಾ ಇದ್ದೀವಿ ದಟ್ ಈಸ್ ಕಾಲ್ಡ್ ಎಕ್ಸ್ಕ್ರಿಷನ್ ಅಂತ ಹೇಳ್ತೀನಿ ಎಕ್ಸ್ಕ್ರಿಷನ್ ಅಥವಾ ಈ ಒಂದು ರಕ್ತದ ಶುದ್ಧೀಕರಣವನ್ನು ಮಾಡತಕ್ಕಂತ ಒಂದು ರಕ್ತದಲ್ಲಿರುವ ತ್ಯಾಜ್ಯ ವಸ್ತುಗಳನ್ನು ಹೊರಹಾಕಿ ರಕ್ತವನ್ನು ಶುದ್ಧೀಕರಣ ಮಾಡುವ ಕ್ರಿಯೆಗೆ ಏನೆಂದು ಕರೆಯುತ್ತಾರೆ ವಿಸರ್ಜನೆ ಕ್ರಿಯೆ ಅಂತ ಹೇಳಿ ಕೊಡ್ತಾ ಇದೀನಿ ಹಾಗಾದರೆ ಮಾನವನ ದೇಹದಲ್ಲಿ ರಕ್ತವನ್ನು ಶುದ್ಧೀಕರಣ ಮಾಡತಕ್ಕಂತ ಪ್ರಮುಖ ಅಂಗ ಯಾವುದು ಅಂತ ಕೇಳಿದರೆ ರಕ್ತದ ಶುದ್ಧೀಕರಣದಲ್ಲಿ ಪಾಲ್ಗೊಳ್ಳುವ ಮಾನವನ ದೇಹದ ಪ್ರಮುಖ ಅಂಗ ಮೂತ್ರಪಿಂಡಗಳು ಕಿಡ್ನೀಸ್ ಮೂತ್ರಪಿಂಡಗಳು ಅಂತ ಹೇಳ್ತೀವಿ ದ ಮೇಜರ್ ಆರ್ಗನ್ ಆಫ್ ದ ಬಾಡಿ ದಟ್ ಪಾರ್ಟಿಸಿಪೇಟ್ ಇನ್ ದ ಪ್ಯೂರಿಫಿಕೇಶನ್ ಆಫ್ ಬ್ಲಡ್ ಕಿಡ್ನೀಸ್ ಅಂತ ಹೇಳ್ತಾ ಇದ್ದೀವಿ ಮಾನವನ ರಕ್ತದ ಶುದ್ಧೀಕರಣದಲ್ಲಿ ಪಾಲ್ಗೊಳ್ತಕ್ಕಂತಹ ದೇಹದ ಪ್ರಮುಖ ಅಂಗ ಯಾವುದು ಅಂತ ಕೇಳಿದರೆ ಮೂತ್ರಪಿಂಡ ಅಂತ ಹೇಳ್ತೀವಿ ಮೂತ್ರಪಿಂಡ ಇಲ್ಲಿ ಒಟ್ಟು ಮಾನವನ ದೇಹದಲ್ಲಿ ಎರಡು ಮೂತ್ರಪಿಂಡಗಳು ಅಂತ ಹೇಳ್ತೀವಿ ಒಂದು ಜೊತೆ ಮೂತ್ರಪಿಂಡಗಳು ಕಂಡುಬರುತ್ತವೆ ಕಿಡ್ನೀಸ್ ಅಂತ ಹೇಳ್ತಾ ಇದ್ದೀವಿ ಹಾಗಾದರೆ ಈ ಒಂದು ಕಿಡ್ನಿಯ ಬಗ್ಗೆ ಸ್ವಲ್ಪ ಮಾಹಿತಿ ನೋಡ್ತಾ ಬರೋಣ ಮೂತ್ರಪಿಂಡಗಳು ಕಿಡ್ನೀಸ್ ಮೂತ್ರಪಿಂಡಗಳು ಗೊತ್ತಿರಬೇಕು ಮೂತ್ರಪಿಂಡಗಳ ಕುರಿತಾದ ಅಧ್ಯಯನವನ್ನು ಯಾವ ಶಾಸ್ತ್ರ ಎನ್ನುವರು ದ ಸ್ಟಡಿ ಆಫ್ ಕಿಡ್ನಿ ಅಂತ ಹೇಳಿ ನೋಡಿದಾಗ ಕಿಡ್ನಿಗಳ ಕುರಿತಾದ ಅಧ್ಯಯನವನ್ನು ಯಾವ ಲಾಜಿ ಎನ್ನುವರು ಅಂತೇಳಿ ನೋಡಿದರೆ ಕೆಲವೊಬ್ಬರು ಆನ್ಸರ್ ಮಾಡ್ತಾ ಇದ್ರು ಆಫ್ಲೈನ್ ಕ್ಲಾಸಸ್ಸಲ್ಲಿ ಕಿಡ್ನೋಲಾಜಿ ಎನ್ನುವರು ಅಂತೇಳಿ ಹೌದ್ರೆ ದ ಸ್ಟಡಿ ಆಫ್ ಕಿಡ್ನಿ ಅಂತ ಹೇಳಿ ನೋಡಿದಾಗ ಇಂಪಾರ್ಟೆಂಟ್ ಆಗ್ತದ ನೆಪ್ರಾಲಜಿ ಅಂತ ಹೇಳ್ತೇನೆ ಯಾವ ಲಾಜಿ ನೆಪ್ರಾಲಜಿ ನೆಪ್ರಾಲಜಿ ದ ಸ್ಟಡಿ ಆಫ್ ಕಿಡ್ನಿ ದಟ್ ಈಸ್ ಕಾಲ್ಡ್ ನೆಪ್ರಾಲಜಿ ಅಂತ ಹೇಳ್ತೀವಿ ಹಾಗಾದರೆ ಮೂತ್ರಪಿಂಡಗಳು ಎಲ್ಲಿ ಕಂಡು ಬರುತ್ತವೆ ಅಂತ ಹೇಳಿ ನೋಡಿದಾಗ ದೇಹದ ಒಂದು ಹಿಂಭಾಗದಲ್ಲಿ ದೇಹದ ಹಿಂಭಾಗದಲ್ಲಿ ದೇಹದ ಹಿಂಭಾಗದಲ್ಲಿ ಕಂಡು ಬರುತ್ತವೆ ಮೂತ್ರಪಿಂಡಗಳು ಅಂತ ಹೇಳುತ್ತೇವೆ ಹನ್ನೊಂದು ಮತ್ತು ಹನ್ನೆರಡನೆಯ ಈ ಒಂದು ಬೆನ್ನು ಮೂಳೆಗಳು ಮೂತ್ರಪಿಂಡಗಳನ್ನು ಏನು ಮಾಡ್ತಾ ಇದ್ದಾವೆ ರಕ್ಷಿಸುತ್ತಿದ್ದಾವೆ ಅಂತ ಹೇಳ್ತಾ ಇದ್ದೀವಿ ಮೂಳೆಗಳು ಅಂತ ಹೇಳಿದಾಗ ಮಾನವನ ದೇಹದ ಒಳಗಡೆ ಇರತಕ್ಕಂಥ ಅಂಗಗಳಿಗೆ ಏನು ಒದಗಿಸುತ್ತವೆ ರಕ್ಷಣೆಯನ್ನು ಒದಗಿಸುತ್ತವೆ ಹಾಗಾದರೆ ಬೆನ್ನು ಮೂಳೆ ಹನ್ನೊಂದು ಮತ್ತು ಹನ್ನೆರಡು ಇವು ಏನು ಮಾಡ್ತಾ ಇದಾವಪ್ಪ ಅಂತ ಹೇಳಿದಾಗ ಮೂತ್ರಪಿಂಡಗಳಿಗೆ ರಕ್ಷಣೆಯನ್ನು ಒದಗಿಸುತ್ತವೆ ಅಂತ ಹೇಳ್ತೀವಿ ರಕ್ಷಣೆಯನ್ನು ಒದಗಿಸುತ್ತವೆ ಇಲ್ಲಿ ಕಿಡ್ನಿ ಅಂತ ಹೇಳಿ ನೋಡಿದಾಗ ಯಾವ ಬಣ್ಣದಲ್ಲಿ ಕಂಡು ಬರುತ್ತವೆ ಮೂತ್ರಪಿಂಡಗಳು ಅಂತೇಳಿ ನೋಡಿದಾಗ ಕೆಂಪು ಮಿಶ್ರಿತ ಕಂದು ಬಣ್ಣದಲ್ಲಿ ಕಂಡು ಬರುತ್ತವೆ ಕೆಂಪು ಮಿಶ್ರಿತ ಕಂದು ಬಣ್ಣದಲ್ಲಿ ಕಂಡು ಬರುತ್ತವೆ ರೆಡ್ಡಿಶ್ ಬ್ರೌನ್ ಕೆಂಪು ಮಿಶ್ರಿತ ಕಂದು ಬಣ್ಣದಲ್ಲಿ ಕಂಡು ಬರುತ್ತವೆ ಯಾವ ಆಕಾರದಲ್ಲಿ ಕಿಡ್ನಿಗಳು ಕಂಡು ಬರುತ್ತವೆ ಅಂತೇಳಿ ನೋಡಿದಾಗ ಹುರಳಿ ಬೀಜದ ಆಕಾರದಲ್ಲಿ ಕಂಡು ಬರುತ್ತವೆ ಹುರುಳಿ ಬೀಜದ ಆಕಾರದಲ್ಲಿ ಕಿಡ್ನಿಗಳು ಕಂಡು ಬರುತ್ತವೆ ಕೆಂಪು ಮಿಶ್ರಿತ ಕಂದು ಬಣ್ಣವನ್ನು ಹೊಂದಿವೆ ಈ ಒಂದು ಕಿಡ್ನಿಗಳ ಮೇಲ್ಭಾಗದಲ್ಲಿ ಕಂಡು ಬರ್ತಕ್ಕಂಥ ಗ್ರಂಥಿಗಳೇ ಅಡ್ರಿನಲ್ ಗ್ರಂಥಿಗಳು ಅಂತ ಹೇಳ್ತೀವಿ ಅಡ್ರಿನಲ್ ಗ್ರಂಥಿಗಳು ಇಲ್ಲಿ ಕಿಡ್ನಿ ಅಂತ ಹೇಳಿ ನೋಡಿದಾಗ ವಯಸ್ಕ ಮಹಿಳೆಯರಲ್ಲಿ ವಯಸ್ಕ ಮಹಿಳೆಯರಲ್ಲಿ ಕಿಡ್ನಿ ತೂಕ ಎಷ್ಟಿರ್ತದೆ ಅಂತ ಹೇಳಿ ನೋಡಿದಾಗ 115 gram to 150 gram ವಯಸ್ಕ ಮಹಿಳೆಯರಲ್ಲಿ ಒಂದು ಕಿಡ್ನಿಯ ತೂಕ ಇದು ಸರಾಸರಿಯಾಗಿ ಕೊಡ್ತಾ ಇದ್ದೀವಿ ಸರಾಸರಿಯಾಗಿ ವಯಸ್ಕ ಮಹಿಳೆಯರಲ್ಲಿ ಒಂದು ಕಿಡ್ನಿಯ ತೂಕ ಎಷ್ಟಿರ್ತದೆ ಅಂತೇಳಿ ನೋಡಿದಾಗ 115 gram to 150 gram ಹಾಗಾದರೆ ವಯಸ್ಕ ಪುರುಷರಲ್ಲಿ ಒಂದು ಕಿಡ್ನಿಯ ತೂಕ ಎಷ್ಟಿರ್ತದೆ ಅಂತೇಳಿ ನೋಡಿದಾಗ 175 gram to 175 gram ಅಂತ ಹೇಳ್ತೀವಿ ಒಟ್ಟು ಎರಡು ಕಿಡ್ನಿಗಳು ಕಂಡು ಬರುತ್ತವೆ ಮಾನವನ ದೇಹದಲ್ಲಿ ಅಂತ ಹೇಳ್ತೀವಿ ಎರಡು ಕಿಡ್ನಿಗಳು ಕಂಡು ಬರುತ್ತವೆ ಇದು ಬಲ ಕಿಡ್ನಿ ಇದು ಎಡ ಕಿಡ್ನಿ ಅಂತ ಹೇಳ್ತೀನಿ ಸಾಮಾನ್ಯವಾಗಿ ಈ ಒಂದು
ಎಡ ಕಿಡ್ನಿ ಏನಾಗಿರ್ತದಪ್ಪ ಅಂತ ಹೇಳಿದಾಗ ಬಲ ಕಿಡ್ನಿಗಿಂತ ಸ್ವಲ್ಪ ಎತ್ತರವಾಗಿರ್ತದೆ ಹೈಟ್ ಆಗಿರ್ತದೆ ಅದು ಕೂಡ ಗೊತ್ತಾಗಿರಬೇಕು ಅದೇ ರೀತಿ ಎರಡು ಕಿಡ್ನಿಗಳಲ್ಲಿ ಯಾವ ಕಿಡ್ನಿ ದೊಡ್ಡದಾಗಿರ್ತದೆ ಅಂತ ಹೇಳಿದಾಗ ಎಡ ಕಿಡ್ನಿ ಬಲ ಕಿಡ್ನಿಗಿಂತ ಏನಾಗಿರುತ್ತದೆ ದೊಡ್ಡದಾಗಿರುತ್ತದೆ ಆಮೇಲೆ ಬಲ ಕಿಡ್ನಿಗಿಂತ ಎಡ ಕಿಡ್ನಿ ಏನಾಗಿರುತ್ತದೆ ಎತ್ತರವಾಗಿರುತ್ತದೆ ಅಂತ ಹೇಳುತ್ತೀವಿ ಎತ್ತರವಾಗಿರುತ್ತದೆ ಉದರದ ಯಾವ ಭಾಗದಲ್ಲಿ ಹಿಂಭಾಗದಲ್ಲಿ ದೇಹದ ಸ್ವಲ್ಪ ಉದರ ಅಂತ ಹೇಳುತ್ತಾ ಹಿಂಭಾಗದಲ್ಲಿ ಕಂಡುಬರುತ್ತವೆ ಎಲ್ಲಿ ಕಂಡುಬರ್ತದೆ ಅಂತ ಹೇಳಿ ಒಂದು ಡಯಾಗ್ರಾಮ್ ತೋರಿಸ್ತೀನಿ ಅಬ್ಸರ್ವ್ ಮಾಡಿ ಜಸ್ಟ್ ಒಂದು ಅಬ್ಸರ್ವ್ ಮಾಡಿ ಈ ಭಾಗದಲ್ಲಿ ಕಂಡು ಬರ್ತವೆ ನೋಡಿ ಕಿಡ್ನಿಗಳು ಅಂತ ಹೇಳ್ತೀನಿ ಸಾಮಾನ್ಯವಾಗಿ ಇಲ್ಲಿ ಈ ರೀತಿ ಕಂಡು ಬರ್ತವೆ ಅಬ್ಸರ್ವ್ ಮಾಡ್ತಾ ಇದ್ರಿ ಬೆನ್ನು ಮೂಳೆಯ 11 ಮತ್ತು 12 ನೇ ಈ ಒಂದು ಮೂಳೆಗಳು ಏನು ಮಾಡುತ್ತವೆ ಕಿಡ್ನಿಗಳನ್ನು ರಕ್ಷಿಸುತ್ತವೆ ಒಟ್ಟು ಎರಡು ಕಿಡ್ನಿಗಳು ಕಂಡು ಬರುತ್ತವೆ ಅಂತ ಹೇಳಿ ನೋಡ್ತಾ ಇದೀವಿ ಎರಡು ಕಿಡ್ನಿಗಳು ಕಂಡು ಬರುತ್ತವೆ ಹಾಗಾದರೆ ಈ ಒಂದು ಕಿಡ್ನಿ ಅಂತ ಹೇಳಿ ನೋಡಿದಾಗ ಕಿಡ್ನಿಯ ಮೇಲ್ಭಾಗದಲ್ಲಿ ಕಂಡುಬರತಕ್ಕಂತ ಒಂದು ಭಾಗ ಯಾವುದು ಕಾರ್ಟೆಕ್ಸ್ ಕಿಡ್ನಿಯ ಮೇಲ್ಭಾಗದಲ್ಲಿ ಕಂಡುಬರತಕ್ಕಂತ ಒಂದು ಭಾಗ ಕಾರ್ಟೆಕ್ಸ್ ಅಂತ ಹೇಳಿದೀವಿ ಅದರ ಒಳಗಡೆ ಕಂಡುಬರತಕ್ಕಂತ ಒಂದು ಭಾಗ ಯಾವುದು ಅಂತ ಕೇಳಿದ್ರೆ ಮೆಡುಲ್ಲ ಈ ಮೆಡುಲ್ಲ ಒಳಗಡೆ ಏನು ಕಂಡುಬರ್ತಪ್ಪ ಅಂತ ಹೇಳಿದಾಗ ನೆಫ್ರಾನ್ಸ್ ಕಂಡುಬರುತ್ತವೆ ನೆಫ್ರಾನ್ಸ್ ಕಂಡುಬರುತ್ತವೆ ನೆಫ್ರಾನ್ಸ್ ಅಂತಕಂತ ಒಂದು ಜೀವಕೋಶಗಳಿಂದ ಮಾಡಲ್ಪಟ್ಟಿವೆ ಯಾವು ಮೂತ್ರಪಿಂಡಗಳು ಅಂತ ಹೇಳ್ತೀವಿ ಮೂತ್ರಪಿಂಡಗಳು ನೆಫ್ರಾನ್ ಅಂತಕಂತ ಒಂದು ಜೀವಕೋಶಗಳಿಂದ ಮಾಡಲ್ಪಟ್ಟಿವೆ ಅಂತ ಹೇಳ್ತೀವಿ ಈ ರೀತಿ ಒಂದು ಕಿಡ್ನಿ ಡಯಾಗ್ರಾಮ್ ಇದು ಕಾರ್ಟೆಕ್ಸ್ ಮೆಡುಲ್ಲಾ ಭಾಗಗಳು ಕಂಡುಬರುತ್ತವೆ ಅದೇ ರೀತಿ ಇಲ್ಲಿ ನೋಡಿ ರೀನಲ್ ಆರ್ಟರಿ ಮತ್ತು ರೀನಲ್ ವೇನ್ ಗಳು ಕೂಡ ಏನಾಗುತ್ತವೆ ಕಂಡುಬರುತ್ತವೆ ಅಂತ ಹೇಳ್ತೀವಿ ರೀನಲ್ ಆರ್ಟರಿ ಮತ್ತು ರೀನಲ್ ವೇನ್ ಅಂತ ಹೇಳ್ತೀವಿ ಆಲ್ರೆಡಿ ನಿಮಗೆ ಮಾಹಿತಿ ಗೊತ್ತದ ಆರ್ಟರಿ ಅಂದ್ರೆ ಏನು ವೇನ್ ಅಂದ್ರೆ ಏನು ಅಂತ ಹೇಳಿದಾಗ ವೇನ್ ಅಂದ್ರೆ ಗೊತ್ತಿರಬೇಕು ಅಭಿಧಮನಿ ಆರ್ಟರಿ ಅಂದ್ರೆ ಗೊತ್ತಿರಬೇಕು ಅಪಧಮನಿಗಳು ಅಪಧಮನಿಗಳ ಕೆಲಸ ಏನಪ್ಪ ಅಂತ ಹೇಳಿ ನೋಡಿದಾಗ ಈ ಒಂದು ಕಿಡ್ನಿಗಳಿಂದ ರಕ್ತವನ್ನು ಏನು ಮಾಡುತ್ತವೆ ತೆಗೆದುಕೊಂಡು ಹೋಗುತ್ತವೆ ಅಭಿಧಮನಿಗಳು ಏನು ಮಾಡುತ್ತಪ್ಪ ಅಂತ ಹೇಳಿ ನೋಡಿದಾಗ ಕಿಡ್ನಿಗೆ ರಕ್ತವನ್ನು ಏನು ಮಾಡುತ್ತವೆ ತಂದು ಕೊಡುತ್ತವೆ ಇದು ನಮಗೆ ಐಡಿಯಾ ಇರಬೇಕು ಈ ರೀತಿ ನಾವು ರಿನಲ್ ಆರ್ಟರಿ ಮತ್ತು ರಿನಲ್ ವೇನ್ ಅಂತ ಹೇಳಿ ಕೊಡ್ತಾ ಇದೀವಿ ರಿನಲ್ ವೇನ್ ಹಾಗಾದ್ರೆ ಈ ಒಂದು ಯುರೇಟರ್ ಅಂತ ಹೇಳಿ ನೋಡ್ತೀವಿ ರಕ್ತ ನೋಡ್ರಿ ರೀನಲ್ ವೇನ್ ದಿಂದ ಅಶುದ್ಧ ರಕ್ತ ಕಿಡ್ನಿಗೆ ಬರುತ್ತದೆ ಕಿಡ್ನಿಯಲ್ಲಿ ಪ್ರಮುಖವಾಗಿ ನೆಫ್ರಾನ್ಗಳು ಏನು ಮಾಡುತ್ತವೆ ರಕ್ತವನ್ನು ಶುದ್ಧೀಕರಿಸುತ್ತವೆ ಶುದ್ಧೀಕರಣಗೊಂಡಿರತಕ್ಕಂತ ಒಂದು ರಕ್ತ ರೀನಲ್ ಆರ್ಟರಿಯ ಮೂಲಕ ಎಲ್ಲಿ ಹೋಗುತ್ತದೆ ಹಾರ್ಟಿಗೆ ಹೋಗ್ತದೆ ರೀ ಎಲ್ಲಿ ಹೋಗ್ತದೆ ಹಾರ್ಟಿಗೆ ಹೋಗ್ತದೆ ಹಾಗಾದ್ರೆ ಆ ರಕ್ತದಲ್ಲಿರ್ತಕ್ಕಂಥ ತ್ಯಾಜ್ಯ ವಸ್ತುಗಳು ರಕ್ತದಲ್ಲಿರ್ತಕ್ಕಂಥ ತ್ಯಾಜ್ಯ ವಸ್ತುಗಳು ಯುರೇಟರ್ ಮೂಲಕ ಏನಾಗುತ್ತವೆ ಈ ಒಂದು ಯೂರಿನರಿ ಬ್ಲ್ಯಾಡರ್ಗೆ ಹೋಗುತ್ತದೆ ಅಂತ ಹೇಳ್ತೀವಿ ಯೂರಿನರಿ ಬ್ಲ್ಯಾಡರ್ಗೆ ಹೋಗ್ತದೆ ಅದರ ಬಗ್ಗೆ ಒಂದು ನೆಕ್ಸ್ಟ್ ಇನ್ನೊಂದು ಒಂದು ಡಯಾಗ್ರಾಮ್ ಅದ ನೋಡ್ರಿ ಅಬ್ಸರ್ವ್ ಮಾಡ್ತಾ ಬರ್ರಿ ಸ್ಟ್ರಕ್ಚರ್ ಆಫ್ ದಿ ಯೂರಿನರಿ ಸಿಸ್ಟಮ್ ಸ್ಟ್ರಕ್ಚರ್ ಆಫ್ ದ ಯೂರಿನರಿ ಸಿಸ್ಟಮ್ ಅಂತ ಹೇಳ್ತೀವಿ ಈ ಒಂದು ಸಿಸ್ಟಮ್ ಬಗ್ಗೆ ಮಾಹಿತಿ ಕಂಪ್ಲೀಟ್ ಆಗಿ ತಿಳಿದುಕೊಳ್ತಾ ಬರಬೇಕು ಈ ರೀತಿ ಕಿಡ್ನಿ ಇದು ರೈಟ್ ಕಿಡ್ನಿ ಅಂತ ಹೇಳ್ತೀವಿ ಇದು ಲೆಫ್ಟ್ ಕಿಡ್ನಿ ಅಂತ ಹೇಳ್ತಾ ಇದ್ದೀವಿ ಡಯಾಗ್ರಾಮ್ ಅಲ್ಲಿ ಈಕ್ವಲ್ ತೋರಿಸ್ಯಾರ ಆದರೂ ಕೂಡ ನಮಗೆ ಮಾಹಿತಿ ಗೊತ್ತಿರಬೇಕು ಈ ಒಂದು ಯಾವ್ಯಾವ ಪಾರ್ಟ್ ಏನೇನು ಕೆಲಸ ಮಾಡ್ತದೆ ಏನು ಇದ್ರ ಬಗ್ಗೆ ಐಡಿಯಾ ಅಂಥೇಳಿ ಮುಂದಿನ ತರಗತಿಗಳಲ್ಲಿ ಡಿಸ್ಕಷನ್ ಮಾಡ್ತಾ ಬರೋಣ ಏನಾದರೂ ಪ್ರಶ್ನೆಗಳಿದ್ದರೆ ಎನ್ ಬಿ ಸೈನ್ಸ್ ಎನ್ ಬಿ ಸೈನ್ಸ್ ಟೆಲಿಗ್ರಾಮ್ಗೆ ಜಾಯ್ನ್ ಆಗಿಬಿಟ್ಟು ಏನಾದರೂ ನಿಮ್ಮ ಅಲ್ಲಿ ಡೌಟ್ಸ್ ಇದ್ದರೆ ಕೇಳ್ಕೋಬೋದು ಗೊತ್ತಿರಲಿ ಇಲ್ಲಿವರೆಗೂ ತರಗತಿಗಳನ್ನು ಕೇಳಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳು